ಅಸಂಖ್ಯ ಸೈನಿಕರಿಗೆ ನಮನ ಸಲ್ಲಿಸಲು ಕೋರಿಕೆ. ಎಲ್ಲರೂ ಆಸನಗಳಲ್ಲಿ ಕೂರಬೇಕಾಗಿ ವಿನಂತಿ, ಶಿಸ್ತನ್ನ ಕಾಪಾಡಬೇಕಾಗಿ ವಿನಂತಿ. ಎಲ್ಲ ಯುವ ಬ್ರಿಗೇಡ್ನ ಕಾರ್ಯಕರ್ತರು ಶಿಸ್ತನ್ನ ಕಾಪಾಡಲು ಸಹಕರಿಸಬೇಕಾಗಿ ವಿನಂತಿ. ರಾಷ್ಟ್ರಭಕ್ತಿಯನ್ನ ಉತ್ತುಂಗಕ್ಕೇರಿಸಲಿರುವ ಕಾರ್ಯಕ್ರಮ ಬಹುಶಃ ಕುರುಗೋಡಿನ ಇತಿಹಾಸದಲ್ಲೇ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಇಂದು ನಾವೆಲ್ಲ ಸಾಕ್ಷಿಯಾಗ್ತಾ ಇದ್ದೀವಿ. ಈ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ನಾಡಿನ ಸೈನಿಕರಿಗೆ ಸಲಾಂ ಹೇಳುವ ಸಮಯ ಬಂದಿದೆ. ಆದಷ್ಟು ಬೇಗನೆ ತಾವೆಲ್ಲರೂ ಆಗಮಿಸಿ ಆಸೀನರಾಗಬೇಕಾಗಿ ವಿನಂತಿ. ಜೈಘೋಷ ಹೆಂಗಿರ್ಬೇಕು ಅಂದ್ರೆ, ನಮಗೋಸ್ಕರ ಹುತಾತ್ಮರಾದ ಸೈನಿಕರ ಆತ್ಮಗಳು ಮತ್ತೊಮ್ಮೆ ನಮ್ಮನ್ನು ನೋಡಿ ಖುಷಿ ಪಟ್ಟು ಭಾರತ ಮಾತೆಯ ಮಡಿಲಲ್ಲಿ ಜನಿಸುವಂತಾಗಬೇಕು ಅಂತ.
ಮುರುಗೋಡಿನ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಇಂದು ಗಣ್ಯರು ಆಗಮಿಸುತ್ತಿದ್ದಾರೆ. ಯುವ ಬ್ರಿಗೇಡ್ನ 1965 ವಾರ್ ಆಫ್ ಟ್ಯಾಂಕ್ಸ್ ಈ ನಾಡಿನ ಖ್ಯಾತ ವಾಗ್ಮಿಗಳಾದಂಥ ಯುವ ಬ್ರಿಗೇಡ್ನ ಮಾರ್ಗದರ್ಶಕರಾದಂಥ ಚಕ್ರವರ್ತಿ ಸೂಲಬಲೆ ಅಣ್ಣನವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಷಟಸ್ಥಲ ಬ್ರಹ್ಮಿ ರಾಘವಾಂಕ ಮಹಾಶ್ರೀಗಳು ವೇದಿಕೆಗೆ ಆಗಮಿಸಬೇಕಾಗಿ ಅತ್ಯಂತ ವಿನಯಪೂರ್ವಕ ವಿನಂತಿ. ಹಾಗೂ ಯುವ ಬ್ರಿಗೇಡ್ ಕರ್ನಾಟಕದ ರಾಜ್ಯ ಸಹ ಸಂಚಾಲಕರಾಗಿರುವಂತಹ ಶ್ರೀಯುತ ನಂದನ್ ಅಡಿಗರವರು ಸಮೇತ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಹಾಗೂ ಪ್ರಸ್ತುತ ಪಂಜಾಬ್ನ ಅಮೃತಸರದಲ್ಲಿ ಕಾರ್ಯನಿರ್ವಹಿಸುತ್ತಾ ಭಾರತ ಮಾತೆಯ ರಕ್ಷಣೆಗೆ ನಿಂತಿರುವ ಕ್ಯಾಪ್ಟನ್ ಮುರುಳಿಕೃಷ್ಣರವರು ಸಮೇತ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ. ಕಾರ್ಯಕ್ರಮದ ಪ್ರಾರ್ಥನೆಯನ್ನ ಕುಮಾರಿ ಪೂಜಾರವರು ನೆರವೇರಿಸಿಕೊಡಬೇಕಾಗಿದೆ. ಗಂಭೀರಾನಂದ ಮಾನಂದ ಮದ್ವೈತ ಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಅಜಂ ನಿರ್ವಿಕಲ್ಪಂ ನಿರಾಕಾರ ಮೇಘಂ ನಿರಾನಂದ ಮಾನಂದ ಮದ್ವೈತ ಪೂರ್ಣ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಗುಣಾತೀತಮಾನಂ ಚಿದಾನಂದ ರೂಪಂ ಚಿದಾಭಾಸಕಂ ಸರ್ವಕಂ ಜ್ಞಾನಗಮ್ಯಂ ಮುನಿ ಧ್ಯೇಯಂ ಆಕಾಶ ರೂಪಂ ಪರೇಶಂ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಅಜಂ ನಿರ್ವಿಕಲ್ಪಂ ನಿರಾಕಾರ ಮೇಘಂ ನಿರಾನಂದ ಮಾನಂದ ಮದ್ವೈತ ಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಜಗತ್ಪಾರಣಂ ಕಾರಣಂ ಜ್ಞಾನ ರೂಪಂ ಸುರಾದಿಂ ಸುಖಾದಿಂ ಗುಣೇಶಂ ಗಣೇಶಂ ಜಗದ್ವಾನಿಯಂ ವಿಶ್ವದ್ವಂದ್ಯಂ ಸುರೇಶಂ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಅಜಂ ನಿರ್ವಿಕಲ್ಪಂ ನಿರಾಕಾರ ಮೇಘಂ ನಿರಾನಂದ ಮಾನಂದ ಮದ್ವೈತ ಪೂರ್ಣ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಪರಬ್ರಹ್ಮ ರೂಪಂ ಗಣೇಶಂ ಭಜೇ ಅತ್ಯಂತ ಸುಶ್ರಾವ್ಯವಾಗಿ ಪ್ರಾರ್ಥನೆಗೈದ ಸಹೋದರಿ ಪೂಜಾರವರಿಗೆ ವಂದನೆಗಳು. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರನ್ನ ಸ್ವಾಗತಿಸಬೇಕಾಗಿ ಶ್ರೀಯುತ ಜಿ ಎಂ ರಾಜೇ ಅವರಲ್ಲಿ ವಿನಂತಿ. ಇಡೀ ಪ್ರಪಂಚಕ್ಕೆ ಭಾರತೀಯ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಪರಿಚಯಿಸಿದ ಜ್ಞಾನ ಭಂಡಾರ ಪೂಜ್ಯ ಸ್ವಾಮಿ ವಿವೇಕಾನಂದರನ್ನ ನೆನೆಯುತ್ತಾ ವೇದಿಕೆಯ ಮೇಲಿರುವ ಗಣ್ಯರೇ, ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಸುತ್ತಮುತ್ತಲ ಗ್ರಾಮದ ತರುಣ ತರುಣಿಯರೇ, ಮಾತಾ ಭಗಿನಿಯರೇ, ಹಿರಿಯರೇ, ಶ್ರೇಷ್ಠ ತಾಯಿಯ ಪೂಜಿಸುವ ಭಾರತವನ್ನ ವಿಶ್ವಗುರು ಸ್ಥಾನದಲ್ಲಿ ಎತ್ತರಕ್ಕೆ ನಿಲ್ಲಿಸುವ ಕಾರ್ಯವನ್ನ ಯುವ ಬ್ರಿಗೇಡ್ ಕುರುಗೋಡು ಘಟಕ ಅಳಿಲು ಸೇವೆಯ ಸಂಕೇತವಾಗಿ ವಾರ್ ಆಫ್ ಟ್ಯಾಂಕ್ಸ್ ಎನ್ನುವ ಹೃದಯ ಸ್ಪರ್ಶಿ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದೆ. ಈ ಒಂದು ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ, ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಷಟ್ಥಲ ಬ್ರಹ್ಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ರಾಘವಾಂಕ ಮಠ ಕುರುಗೋಡು ಇವರಿಗೆ
ಎಸ್ ಕೆ ವಿಜಯ್ ಕುಮಾರ್ ಇವರು ಹೂಗುಚ್ಛಗಳನ್ನು ನೀಡುವುದರ ಮೂಲಕ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ವಿನಂತಿ ಮಾಡಿಕೊಳ್ಳತಾ ಇದ್ದೀನಿ कार्यक्रम के सदा युवर ब्रिगेड कार्यक्रम भाग श्रेष्ठ भारत प्रेमी श्री अभिनव हालश्री बर कारणांतरू बरोक परोक्ष कार्यक्रम के स्वागत को रत्नगर्भ संजात अंत करी भारत अंद्रे भारत हुट प्रति व्यक्ति कूड़ा रत्न इंत भारत हुड़ प्रतियो रत्न अंत रत्न नम श्रेष्ठ रत्न अंत करी नम चिंतर लेखकर ख्यात वाग्मी तरुणर आशा किरण अप्रतिम देशभक्त युवा ब्रिगेड न राज्य मार्गदर्शक श्री चक्रवर्ती सूलिबेली अण्णनवरिगे युवा ब्रिगेड कुरगोडु घटकद कार्यकर्तर परवागि समस्त देशभक्त बंधुगळ परवागि आत्मीयवाद स्वागतवन्न कोर्ता इद्दीनि वीरेश हिरेमठ अवरु भूगुच्छवन्न नीडुव मूलक स्वागत माडबेकागि केळ्कोळ्ता इद्दीनि आत्मीयरे इदु नम्म पुण्य जोरागि चप्पलुगळन्नु कट्टि अवरन्न स्वागत माडबेकागि केळ्कोळ्ता इद्दीनि ನಂತರದಲ್ಲಿ ಕ್ಯಾಪ್ಟನ್ ಮುರಳಿ ಕೃಷ್ಣ ಆರ್ಮಿ ಆಫೀಸರ್ ಅಮೃತಸರ್ ಪಂಜಾಬ್ ಇವರು ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಇವರಿಗೆ ಬಿಎಂ ಗಣೇಶ್ ಇವರು ಹೂಗುಚ್ಛವನ್ನ ಕೊಡೋದರ ಮೂಲಕ ಸ್ವಾಗತ ಕೋರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ನಂದನ್ ಅಡಿಗ ಯುವಾ ಬ್ರಿಗೇಡ್ ರಾಜ್ಯ ಸಹಸಂಚಾಲಕರು ಇವರಿಗೆ ಕುರುಗೋಡಿನ ಯುವಾ ಬ್ರಿಗೇಡ್ ವತಿಯಿಂದ ಎಚ್ ಎಂ ವಿಶ್ವರಾಧ್ಯ ಇವರ ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸಿಕೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ಆತ್ಮೀಯರೇ ಬೇರೆ ಬೇರೆ ಕಡೆಯಿಂದ ಆಗಮಿಸಿರುವ ಯುವಾ ಬ್ರಿಗೇಡ್ನ ಎಲ್ಲಾ ಸಂಚಾಲಕರಿಗೆ ಕಾರ್ಯಕರ್ತರಿಗೆ ಹಾಗೂ ಕುರುಗೋಡಿನ ಯುವಾ ಬ್ರಿಗೇಡ್ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಈ ಸಮಯದಲ್ಲಿ ಕೋರ್ತಾ ಇದ್ದೀನಿ ನಂತರದಲ್ಲಿ ನಮಗಾಗಿ ತಮ್ಮ ತನು ಮನ ಧನವನ್ನು ಅರ್ಪಿಸುವ ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಸನ್ಮಾನಿತರಾಗಿ ಆಹ್ವಾನಿತ ಎಲ್ಲ ವೀರ ಯೋಧರಿಗೆ ಹಾಗೂ ಅವರ ಪರಿವಾರದವರಿಗೆ ಕುರುಗೋಡಿನ ಯುವಾ ಬ್ರಿಗೇಡ್ ಘಟಕ ಹಾಗೂ ಎಲ್ಲರಿಂದ ಕೂಡ ಆತ್ಮೀಯವಾದ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೀನಿ ನಂತರದಲ್ಲಿ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಬರೆದು ರಾಜ್ಯದ ಮನೆ ಮನೆಗೂ ಮನ ಮನಕ್ಕೂ ತಲುಪಿಸತಕ್ಕಂತ ಎಲ್ಲ ಪತ್ರಿಕಾ ಮಿತ್ರರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ನಮಗೆ ಭದ್ರತೆಯನ್ನು ಒದಗಿಸುವ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಸರ್ಕಾರಿ ಇಲಾಖೆಯ ಖಾಸಗಿ ಸಂಸ್ಥೆಗಳ ಎಲ್ಲ ಅಧಿಕಾರಿಗಳಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಕಾರ್ಯಕ್ರಮದ ಸಿದ್ಧತೆಗೆ ಸುಮಾರು 20 ದಿನಗಳಿಂದ ಹಗಲಿರುಳು ಶ್ರಮಿಸುತ್ತಿರುವ ಯುವಾ ಬ್ರಿಗೇಡ್ ಕುರುಗೋಡು ಘಟಕದ ಎಲ್ಲ ಆತ್ಮೀಯ ಮಿತ್ರ ಕಾರ್ಯಕರ್ತರಿಗೂ ಕೂಡ ಈ ಸಮಯದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಕುರುಗೋಡು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಯುವಕ ಯುವತಿಯರಿಗೆ ಹಿರಿಯರಿಗೆ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಈ ಅವಿಸ್ಮರಣೀಯ ಅದ್ಭುತ ಕಾರ್ಯಕ್ರಮದ ವೇದಿಕೆಯ ಮೇಲೆ ಸ್ವಾಗತ ಮಾಡಲು ನನಗೆ ಅನುವು ಮಾಡಿಕೊಟ್ಟ ನನ್ನ ಎಲ್ಲ ಮಿತ್ರರಿಗೂ ವಂದಿಸುತ್ತಾ ನಾನು ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದೀನಿ ಬೋಲೋ ಭಾರತ್ ಮಾತಾ ಕೀ ಅವರಿವರೆನ್ನದೆ ಎಲ್ಲರನ್ನ ಸ್ವಾಗತಿಸಿದ ಮಿತ್ರ ರಾಜಯ್ಯನವರಿಗೆ ಧನ್ಯವಾದಗಳು ಈಗ ವೇದಿಕೆಯ ಮೇಲಿರುವಂತ ಗಣ್ಯರು ದೀಪವನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಬೇಕಾಗಿ ವಿನಂತಿಸುತ್ತೇವೆ
ಚೆಕ್. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರು ಬುದ್ಧಿ ವಿನಾಶಾಯ ದೀಪ ಜ್ಯೋತಿರ್ ನಮಸ್ತುತೆ ಅಂತ. ಯಾವ ದೀಪದಿಂದ ನಮಗೆ ಕಲ್ಯಾಣವಾಗುತ್ತೋ, ಯಾವ ದೀಪದಿಂದ ಧನ ಸಂಪತ್ತುಗಳು ಲಭಿಸುತ್ತೋ, ಯಾವ ದೀಪದಿಂದ ಶತ್ರುವಿನ ಅಂಧಕಾರ ತೊಲಗುತ್ತೋ, ಅಂತ ದೀಪಕ್ಕೆ ನಾವೆಲ್ಲರೂ ಇಂದು ನಮಿಸೋಣ. ಇವತ್ತು ಆ ಜ್ಯೋತಿಯೊಂದಿಗೆ ರಾಷ್ಟ್ರಭಕ್ತಿಯ ಜ್ಯೋತಿಯೊಂದು ನಮ್ಮೆಲ್ಲರ ಹೃದಯದಲ್ಲಿ ಬೆಳೆಯಲಿದೆ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸ್ವಾಮೀಜಿಯವರಿಗೆ, ಗಣ್ಯರಿಗೆ ಧನ್ಯವಾದಗಳು. ಈಗ ಇಡೀ ರಾಜ್ಯಾದ್ಯಂತ ರಾಷ್ಟ್ರಭಕ್ತಿಯ ಮೂಲಕ, ಸೇವೆಯ ಮೂಲಕ ಎಲ್ಲರ ಜನಮನ ಸೂರೆಗೊಂಡಿರುವ ಯುವ ಬ್ರಿಗೇಡ್ ಸಂಘಟನೆಯ ಪರಿಚಯವನ್ನು ಮಾಡಬೇಕಾಗಿ ಬಳ್ಳಾರಿ ವಿಭಾಗದ ಸಂಚಾಲಕರಾದ ಗುರುಪ್ರಸಾದ್ ಮಠದವರಲ್ಲಿ ವಿನಂತಿ. ರತ್ನಾಕರ ಧೋತಪದ ಹಿಮಾಲಯ ಕಿರೀಟಿನಿ ಬ್ರಹ್ಮ ರಾಜಶ್ರೀ ರತ್ನಾಢ್ಯಂ ವಂದೇ ಭಾರತ ಮಾತರಂ. ಓಂ ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹರಣೆ. ಈ ಒಂದು ವಿಶೇಷ ಕಾರ್ಯಕ್ರಮ 1965 ವಿಜಯದ ಸ್ವರ್ಣ ಸಂಭ್ರಮಾಚರಣೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಷಡಸ್ಥಲ ಬ್ರಹ್ಮ ರಾಘವಾಂಕ ಸ್ವಾಮಿಗಳ ಅಡಿದಾವರಿಗೆ ಕೊಡಮಟ್ಟು, ಹಾಗೆ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರನ್ನ ಹಾಗೂ ನೆರೆದಂತಹ ಎಲ್ಲ ದೇಶಭಕ್ತರನ್ನ ಎಲ್ಲರಿಗೂ ನನ್ನ ಅನಂತ ಅನಂತ ನಮನಗಳನ್ನ ಹೇಳ್ತಾ, ಯುವ ಬ್ರಿಗೇಡ್ ಸಂಘಟನೆ ಕಳೆದ 1.5 ವರ್ಷದಿಂದ ಪ್ರಾರಂಭವಾಗಿ ಈ ಬಳ್ಳಾರಿಯಲ್ಲಿ 1 ವರ್ಷಗಳ ಒಂದು ಯುವ ಬ್ರಿಗೇಡ್ ನ ನಾವು ಮೊನ್ನೆ ಹೊಸ ಸಂಭ್ರಮಾಚರಣೆ ಮಾಡಿದ್ವಿ. ಈ 1 ವರ್ಷಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಸಾಮಾಜಿಕ ಮತ್ತು ರಾಷ್ಟ್ರ ಜಾಗೃತಿಯ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಬಂದ್ವಿ. ವಿಶೇಷವಾಗಿ ಅಂತ ಹೇಳಿದ್ರೆ ಈ ಯುವ ಬ್ರಿಗೇಡ್ ಅಲ್ಲಿ ನಾವು ಮುಖ್ಯವಾಗಿ 4 ವಿಭಾಗಗಳನ್ನ ಮಾಡಿದ್ದೇವೆ. ಒಂದು ಮಹಾರಕ್ಷಕ ಅಂತ ಹೇಳಿ, ಸದ್ಭಾವನಾ, ವಿತ್ತ ಶಕ್ತಿ ಹಾಗೂ ಡಿಜಿಟಲ್ ಸಂಸ್ಕಾರ ಅಂತ 4 ವಿಭಾಗಗಳನ್ನ ಮುಖ್ಯವಾಗಿ ಮಾಡಿದ್ದೇವೆ. ಅದರಲ್ಲಿ ಮಹಾರಾಷ್ಟ್ರ ವಿಭಾಗದಲ್ಲಿ ಸೈನಿಕರಿಗಾಗಿ ಕಾರ್ಯಕ್ರಮಗಳನ್ನ, ಸೈನಿಕರ ಯೋಧರ ಒಂದು ಚರಿತ್ರೆಗಳನ್ನ ನಮ್ಮ ಯುವಕರಿಗೆ ತಲುಪಿಸುವಂತ ಕೆಲಸದಲ್ಲಿ ಅನೇಕ ಕಾರ್ಯಕ್ರಮಗಳು ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಇವತ್ತು ನಡೆಯುತ್ತಿರುವಂತಹ ಈ ಒಂದು ವಾರ್ ಆಫ್ ಟ್ಯಾಂಕ್ಸ್ ಕಾರ್ಯಕ್ರಮವು ಕೂಡ ಈ ಮಹಾರಾಷ್ಟ್ರದ ವಿಭಾಗದ ಅಡಿಯಲ್ಲಿ ನಾವು ಆಯೋಜನೆ ಮಾಡಲಾಗಿದೆ. ಅದೇ ರೀತಿ ಸದ್ಭಾವನಾ ಅಡಿಯಲ್ಲಿ ಎಲ್ಲರೂ ಒಂದು ನಮ್ಮ ಯುವ ಬ್ರಿಗೇಡ್ನ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಭಾರತ ವಿಶ್ವಗುರು ಆಗಬೇಕು, ಅದರ ಜೊತೆಗೆ ಯಾವುದೇ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲರೂ ಒಂದು ಎನ್ನುವಂಥ ಭಾವೈಕ್ಯದಿಂದ ಈ ಭಾರತ ವಿಶ್ವಗುರು ಆಗಬೇಕೆನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸೇವೆಯನ್ನು ಮಾಡ್ತಾ ಇದ್ದೀವಿ. ವಿತ್ತ ಶಕ್ತಿ ಅಂತ ಹೇಳಿದ್ರೆ ನಮ್ಮಲ್ಲಿ ಉದ್ಯೋಗ ನಿರುದ್ಯೋಗ ಸಮಸ್ಯೆಗೆ ಹೋಗಲಾಡಿಸಿಕಾಗಿನೇ ವಿತ್ತ ಶಕ್ತಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಡಿಜಿಟಲ್ ಸಂಸ್ಕಾರ ಅನ್ನುವಂಥದ್ದು ಈ ಫೇಸ್ಬುಕ್ ಮತ್ತು ವಾಟ್ಸಪ್ಗಳ ಮೂಲಕ ನಮ್ಮ ಮಾಡುವಂತಹ ಕೆಲಸಗಳಾಗಿರ್ಬೋದು, ಪ್ರಚಾರ ಅಂತಲ್ಲ, ಅನೇಕ ಈ ಯುವಕರಿಗೆ ಆ ಮೆಸೇಜ್ಗಳು ಹೋಗ್ಲಿಕ್ಕಾಗಿನೇ ಆ ಡಿಜಿಟಲ್ ಸಂಸ್ಕಾರದ ಮೂಲಕ ನಾವು ಈ ರೀತಿಯಾಗಿ ಯುವ ಬ್ರಿಗೇಡ್ ನಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಈ ಕಳೆದ 2014 ಈ ಬಳ್ಳಾರಿ ಜಿಲ್ಲಾ ಘಟಕ ಪ್ರಾರಂಭವಾಯಿತು. ಶಿಲಾ ಸ್ಮಾರಕ ದಿನ ಸ್ವಾಮಿ ವಿವೇಕಾನಂದರ ಶಿಲಾ ಸ್ಮಾರಕದಿಂದ ಪ್ರಾರಂಭವಾಗಿ ಈ ಮೊನ್ನೆ 2015 ಶಿಲಾ ಸ್ಮಾರಕ ದಿನಕ್ಕೆ 1 ವರ್ಷ ಸಂಭ್ರಮಾಚರಣೆ ಕೂಡ ನಾವು ವಿಜೃಂಭಣೆಯಾಗಿ ಮಾಡಿದ್ವಿ. ಈ 1 ವರ್ಷದ ಅವಧಿಯಲ್ಲಿ 16 ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ವಿ. ಈ ಸಂಘಟನೆ ಹೇಗಂತಂದ್ರೆ, ನಾ ಎಲ್ಲ ಸಂಘಟನೆಗಳ ತರ ಅಲ್ಲ, ವಿಶೇಷವಾದಂತಹ ಸಂಘಟನೆ, ಯುವಕರಿಗಾಗಿ ಏನಾದರೂ ಹೊಸದನ್ನು ಕೊಡುವಂತದ್ದು, ಸಮಾಜಕ್ಕೆ
ಹೊಸ ವಿಚಾರಗಳನ್ನು ತಿಳಿಸುವಂತ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ ಅದರಲ್ಲಿ ಸ್ವಾಮಿ ವಿವೇಕಾನಂದರ ಸಾವಿರದ ವಿವೇಕಾನಂದ ಕಾರ್ಯಕ್ರಮ ಆಗಿರ್ಬೋದು ಅದೇ ರೀತಿ ಮೈ ಲವ್ ಮೈ ನೇಷನ್ ಅನ್ನುವಂಥ ಕಾರ್ಯಕ್ರಮ ಪ್ರೀತಿ ಎನ್ನುವಂಥದ್ದು ದೇಹ ಪ್ರೀತಿ ಅಲ್ಲ ದೇಶ ಪ್ರೀತಿ ಕೂಡ ಆಗ್ಬೋದು ಅನ್ನೋಂತೇಳಿ ಮೈ ಲವ್ ಮೈ ನೇಷನ್ ಅಂತ ಮಾಡಿದ್ವಿ ಅದಾದಮೇಲೆ ಅನೇಕ ಜಾಗೃತಿಯ ಕಾರ್ಯಕ್ರಮಗಳ ನಂತರ ಸಾಮಾಜಿಕ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಕಲ್ಯಾಣೀಯ ಕಾರ್ಯಕ್ರಮ ನಾವು ಎತ್ಕೊಂಡ್ರಿ ಅಂದರೆ ಜಲ ಸಂರಕ್ಷಣೆಯನ್ನು ಮಾಡ್ಬೇಕಂತ ಹೇಳಿ ಕಲ್ಯಾಣೀಯ ಪುನರುಜ್ಜೀವನ ಮಾಡ್ಬೇಕಂತ ಹೊರಟು ಈ ಕರ್ನಾಟಕದಲ್ಲಿ 42 ಕಲ್ಯಾಣಿಗಳನ್ನು ನಾವು ಪುನರುಜ್ಜೀವನ ಮಾಡಿದ್ವಿ ಅದರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ವಿಶೇಷವಾಗಿ 4 ಕಲ್ಯಾಣಿಗಳನ್ನು ಪುನರುಜ್ಜೀವನ ಆಗಿದೆ ಇವತ್ತು ಬೆಳಿಗ್ಗೆ ಕೂಡ ಈ ಸಂಡೂರಿನ ಧರ್ಮಾಪುರದಲ್ಲಿ ಒಂದು ಕಲ್ಯಾಣಿಯನ್ನು ನಮ್ಮ ಕಾರ್ಯಕರ್ತರೆಲ್ಲರೂ ನಾವೆಲ್ಲ ಸೇರಿ ಒಂದು ಅದನ್ನು ಸ್ವಚ್ಛತೆ ಮಾಡಿದ್ವಿ ಅದರಲ್ಲಿ ಬೆಳಿಗ್ಗೆ ಪೂಜೆಯನ್ನು ಸಲ್ಲಿಸಿ ಇವತ್ತು ಕೂದಲಿಗಳೊಂದು ಕಾರ್ಯಕ್ರಮ ಆಯಿತು ಇದು 2ನೇ ಕಾರ್ಯಕ್ರಮ ಈ 1965 ವಾರ್ ಆಫ್ ಟ್ಯಾಂಕ್ಸ್ ಕಾರ್ಯಕ್ರಮದ ವಿಶೇಷತೆಗಳನ್ನು ಯುದ್ಧದ ಒಂದು ಸನ್ನಿವೇಶವನ್ನು ನಾವು ಈ ಸಂಭ್ರಮಾಚರಣೆಯಲ್ಲಿ ನಾವು ನೋಡ್ತಾ ಇದ್ದೇವೆ ಈ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಈ ಈ ವರ್ಷ ಸ್ವಾಮೀಜಿಯವರ ಜಯಂತಿಗೆ ವಿವೇಕ ದೃಷ್ಟಿ ನವ ಭಾರತ ಸೃಷ್ಟಿ ಎನ್ನುವಂಥ ವಿಶೇಷ ಒಂದು ವಿಚಾರವನ್ನು ಅಂದರೆ ನಾವು ಸತ್ತ ನಂತರವೂ ಕೂಡ ನಮ್ಮ ಕಣ್ಣುಗಳು ಬೇರೆಯವರಿಗೆ ಬೆಳಕು ನೀಡೋದಾದರೆ ನಾವು ಅದನ್ನು ಮಾಡಲಿಕ್ಕೆ ಸಿದ್ಧರಾಗಬೇಕನ್ನುವಂಥ ಒಂದು ಮೆಸೇಜನ್ನು ಕೊಟ್ಟು ಸ್ವಾಮಿ ವಿವೇಕಾನಂದರ ಜಯಂತಿಯ ಜನವರಿ 12 ವಿಶೇಷ ಒಂದು ಕಾರ್ಯಕ್ರಮಗಳನ್ನು ನಾವು ಇನ್ನು ಮಾಡ್ತಾ ಇದ್ದೇವೆ ಅದರ ಜೊತೆಗೆ ವಿಶೇಷ ಅಂತ ಹೇಳಿದರೆ ಸದ್ಭಾವನಡಿಯಲ್ಲಿ ಅಂಬೆಯ ಕೂಗು ಅಂತೇಳಿ ಒಂದು ಬಳ್ಳಾರಿಯಲ್ಲಿ ಜನವರಿ 9 ಕಾರ್ಯಕ್ರಮ ಆಯಿತು ವಿಶೇಷ ಅಂದರೆ ಉತ್ತರ ಪ್ರದೇಶದ ವಾರಣಾಸಿಯಿಂದ ಮೊಹಮ್ಮದ್ ಫೈಯಜ್ ಖಾನ್ ಅಂತೇಳಿ ನಾವು ಕರೆಸಿ ಗೋವಿನ ಮಹತ್ವದ ಬಗ್ಗೆ ನಾವು ಚರ್ಚೆ ಮಾಡಿದಂತ ಗುರುಪ್ರಸಾದ್ ಮಠದವರಿಗೆ ಧನ್ಯವಾದಗಳು ಈಗ ನಾವು ನೀವೆಲ್ಲರೂ ಸೇರಿ ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಈ ಕಾರ್ಯಕ್ರಮದ ಸಂಕಲ್ಪ ಏನಿದೆ ಸೈನಿಕರ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ ಭಾರತ ಮಾತೆಯ ಹೆಮ್ಮೆಯ ಪುತ್ರರಿಗೆ ನಮ್ಮದೊಂದು ಯುವ ಬ್ರಿಗೇಡ್ನ ಪರವಾಗಿ ಸಲಾಮನ್ನು ಹೇಳುವಂತ ಸಮಯ ಸೈನಿಕರ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಬೇಕಾಗಿ ಶ್ರೀಯುತ ಶರಣಬಸವ ಅವರಲ್ಲಿ ವಿನಂತಿ ಪ್ರಥಮದಲ್ಲಿ ವೇದಿಕೆ ಮೇಲೆ ಶೋಭಾನಮಾನವಾಗಿ ಕಂಗೊಳಿಸುತ್ತಿರುವ ಭಾರತ ಮಾತೆಯ ಪಾದಕಮಲಗಳಿಗೆ ನಮಸ್ಕರಿಸಿ ನಮ್ಮೆಲ್ಲರ ಶಕ್ತಿ ಚಿಲುಮೆಯಾದ ಸ್ವಾಮಿ ವಿವೇಕಾನಂದರ ನನ್ನ ಮನದಲ್ಲಿ ತುಂಬಿಕೊಂಡು ಹಾಗೆಯೇ ವೇದಿಕೆಯ ಮೇಲೆ ಆಸೀನರಾದ ದಿವ್ಯತ್ರಯರನ್ನ ಸ್ಮರಿಸಿ ಭಾರತ ದೇಶಕ್ಕೆ ತಮ್ಮ ಜೀವವನ್ನೇ ಮುಡುಪಾಗಿಸಿದ ಭಾರತಾಂಬೆಯ ಎಮ್ಮೆ ಪುತ್ರರಾದ ಸೈನಿಕರಿಗೆ ಇಂದು ಯುವ ಬ್ರಿಗೇಡ್ ಕುರುಗೋಡು ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು ಸನ್ಮಾನವನ್ನ ಸ್ವೀಕರಿಸಲು ವೇದಿಕೆ ಮೇಲೆ ಆಸೀನರಾಗಿ ವೇದಿಕೆ ಮೇಲೆ ಯೋಧರು ಆಸೀನರಾಗಬೇಕಾಗಿ ವಿನಂತಿ ಮೊದಲಿಗೆ ನಾಯಕ್ ಸಿಕ್ಸರ್ ಪ್ರಸಾದರಾವ್ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತೇನೆ ಹಾಗೆ ಸುಬೇದಾರ್ ಪೊಂಬಪತಿ ಸರ್ ಹಾಗೆ ಅವಲ್ದಾರ್ ಡಿ ನಾಗೇಶ್ವರರಾವ್ ಕಾನ್ಸ್ಟೇಬಲ್ ಎ ರಾಮಚಂದ್ರಪ್ಪ ಪ್ರಭಾಕರ್ ರೆಡ್ಡಿ ನಾಯಕ್ ನಾಗನಗೌಡ ಸರ್ ಲ್ಯಾಂಡ್ ನಾಯಕ ಎಚ್ ಮಂಜುನಾಥ್ ಅವರ ಸಹೋದರರು ಸಹ ವೇದಿಕೆಗೆ ಆಗಮಿಸಬೇಕು ಅವಲ್ದಾರ್ ಮಂಜುನಾಥ್ ಮುರುವಳ್ಳಿ ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ ಕಾರ್ಯಕ್ರಮವನ್ನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅತಿಥಿ ಮಹೋದಯರು ನಡೆಸಿಕೊಡ್ಬೇಕಾಗಿ ವಿನಂತಿ ಎಲ್ಲ ಸೈನಿಕರ ಕಿರು ಪರಿಚಯವನ್ನ ಈ ರೀತಿ ಮಾಡಿಕೊಡ್ತಾ ಇದ್ದೇನೆ ನಾಯಕ್ ಸಿಕ್ಸರ್ ಪ್ರಸಾದ್ ರಾವ್ ಇವರು ಹುಟ್ಟಿದ್ದು ಆಂಧ್ರಪ್ರದೇಶದ ನಡೆದಹೋಲು ಎಂಬ ಹಳ್ಳಿಯಲ್ಲಿ
सर्वे पर्वे कोटेश्वर राव पर्वे अनसूयम्म मगन जनसि विद्याभ्यास कर्नाटक गंगावती वीरशैव कॉलेज बल्लारी पूर्णगे हद्द हतूर एम आर्मी के सेर इवर वृत्ति सेवेल आपरेशन विजय खर्गे लीन लीडर बार्ड राजस्थान बार्ड में सेवे सल सेवा अनेक सेवा पदक पड़े सविद हन इवर मग सह इवर आर्मी अत्युन पदवीद आर्मी कमिशनर आफीसर आगे मुरली कृष्ण सेवे सल्ता इवर यलापुर क्रास ने सुबेदार पंपपति हुट्द कुरगोड ते बल्लारी दौडप ताई बसम्म विद्याभ्यास कुरगोड पूर्णगे हद्दू हतूर एवं आर्मी के सेर जय शिव आगे चपल कटू सर सेवेयन्न सल्लिसिद श्रीयुतरु आपरेशन ब्लू स्टार अंद्रे पंजाब नल्लि इरतक्कंत आपरेशन ब्लू स्टार आपरेशन विजय हागू आपरेशन पराक्रम नल्लि भागवहिसि तम्म अत्यमूल्यवाद सेवेयन्न देशक्के नीडिदारे इवर 29 सुदीर्घ सेवेय नंतर 1/8/2014 रंदु निवृत्तियन्न पडेदु बळ्ळारियल्लि नेलेसिद्दारे साकष्टु सेवा पदक हागू लांग सर्विस मेडल गळन्नु पडेदिद्दारे अवलदर डी नागेश्वर राव हुट्टिद्द हैदराबाद तंदे सूर्य नारायण ताई सूर्यकांतम्म श्रीयुतरु 23/1/1980 आर्मी के सेरी 36/1998 निवृत्तियन्न होंदिद्दारे तम्म अत्यमूल्य सेवा अवधियल्लि स्वर्ण देवालय अंद्रे आपरेशन ब्लू स्टार हागू श्रीलंका एलटीटी उग्रर विरुद्ध होराडिद श्रेयस्स इवरदु एचवीआर आगे सेवे सल्लिसिद श्री नागेश्वर राव हलवु सेवा पदकगळन्नु पडेदु प्रस्तुत कृष्णनगर नगरदल्लि नेलेसिद्दारे कांस्टेबल ए रामचंद्रप हुट्टिद्दु सिरगुप्प तालूकु रारावियल्लि तंदे हुसेनप्प ताई यल्लम्म विद्याभ्यास बळ्ळारी जिल्लेयल्लि पूर्णगोंडिद्दु 26/9/1987 बीएसएफ गे सेरिदरु पंजाब नल्लि 9 वर्ष काश्मीर दल्लि 7 वर्ष राजस्थान दल्लि 6 वर्ष ओरिसद नक्सलेट प्रदेश दल्लि 1 वर्ष सुदीर्घ 26 वर्षगळ सेवे सल्लिसि 30/10/2013 रल्लि निवृत्तियन्न होंदिद्दारे अवलदार प्रभाकर रेड्डि हुट्टिद्दु यरंगळि तंदे चन्मल्ल रेड्डि ताई देवीरम्म विद्याभ्यास यरंगळि हागू बळ्ळारियल्लि पूर्णगोळिसि 2/2/1997 रल्लि इंडियन आर्मी सेरिदरु तम्म सेवा अवधियल्लि काउंटर इंटेलिजेंसि कार्किल रिजर्व मध्यप्रदेश डेमोन्स्ट्रेशन भागवहिसिद हेग्गळिके इवरदु आगे 2005 दक्षिण आफ्रिका कांगो प्रदेश शांति सेनेगागि हागू मार्गदर्शकरागि सेवे सल्लिसि पदकगळन्नु पडेदिद्दारे 10,000 अडि एत्तरद प्रदेशदल्लि सेवे सल्लिसिद्दक्कागि वरदेशक्के होगिद्दक्के आपरेशन पराक्रमदल्लि भागवहिसिद्दक्के ओट्टु 6 पदकगळन्नु पडेद इवरु 31/3/2014 रंदु निवृत्तियन्नु होंदिद्दारे नायक नागनगौड एस एंकनगौड हागू एस पर्वतम्म मगन कुरगोडनल्लि जनिसिदरु पूर्ण प्रमाण विद्याभ्यास कुरगोडनल्लि मुगिसिदरु 25/2/1995 रल्लि मद्रास इंजीनियरिंग ग्रूप अंद्रे इंडियन आर्मी के सेरिदरु 2002-03 रल्लि पार्लमेंट उग्रर दाळियल्लि अवर विरुद्ध होराडिद हेग्गळिके इवरदु तम्म सेनावधियल्लि साकष्टु पदवीगळन्नु पडेद नायक नागनगौड इवरु 31/7/2012 रल्लि निवृत्तियन्नु होंदिरुत्तारे लैंड नायक एच मंजुनाथ हुट्टिद सिरियरियल्लि तंदे एच मल्लिकार्जुन ताई नीलगंगम्म तम्म विद्याभ्यासवन्नु बळ्ळारियल्लि मुगिसि 1999 रल्लि इंडियन आर्मी इन्फ्रंट गे सेरिदरु गडि रक्षणे सेवेयल्लि पंजाब अस्सां अरुणाचल प्रदेश गडिगळल्लि सेवे सल्लिसि दिनांक 22/7/2004 रल्लि जम्मू काश्मीरद सांबाहळ्ळियल्लि गडि रक्षणा कार्यवन्नु सल्लिसुत्तिरुवाग उग्रर दाळिगे नम्मन्न अगलिदरु अवर सहोदर सन्मान स्वीकरिसबेकागि विनंतियन्नु माड्कोंडिद्देने अवलदार मंजुनाथ मुरवळ्ळि दोड्डप्प मत्तु बसम्म दंपतिगळिगे मगनागि कुरगोडनल्लि जनिसिदरु तम्म विद्याभ्यासवन्नु कुरगोडनल्लि पूर्णगोळिसि दिनांक 1/12/1999 रल्लि ग्रैंड सेक्युरिटी फोर्स गे सेरि तम्म अमूल्य सेवेयन्न आपरेशन बार्गळल्लि सल्लिसिदरु पंजाब जम्मू काश्मीर अस्साम मणिपुर नागालैंड गळल्लि पूर्णगोळिसि लखनौदल्लि 1/12/2012 रल्लि निवृत्ति होंदिदरु अनेक सेवा पदकगळन्नु पडेद श्रीयुतरु कुरगोडन युवा ब्रिगेड वतियिंद सम्मानितरागुत्तिद्दारे ई सुंदर कार्यक्रमदल्लि
योधर किरु परिचय अवकाश समस्त युवा ब्रिगेड न कुरगोड कार्यकर्ता अनंत धन्यवाद नानु अर्पिसुत्ता इद्दीनि। ಸನ್ಮಾನ ಮಾಡುತ್ತೇವೆ ಆದರೆ ಯುವ ಬ್ರಿಗೇಡ್ ಮಾತ್ರ ಭಾರತದ ನಿಜವಾದ ಸುಪುತ್ರರಿಗೆ ಸನ್ಮಾನ ಮಾಡುತ್ತೆ। ಜೋರಾದ ಚಪ್ಪಾಳೆ ಈ ನಾಡಿನ ಹೆಮ್ಮೆಯ ಮಕ್ಕಳಿಗೆ ಈ ರಾಷ್ಟ್ರದ ಇಂಚಿಂಚಿಗೋಸ್ಕರ ಹೋರಾಡಿದ ಅಸಂಖ್ಯ ವೀರರಿಗೆ ಯುವ ಬ್ರಿಗೇಡ್ನ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು। ಈಗ ನಮ್ಮ ಕೋರಿಕೆಯಂತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತ ಸ್ವಾಮೀಜಿಯವರು ನಮ್ಮನ್ನೆಲ್ಲ ಉದ್ದೇಶಿಸಿ ಆಶೀರ್ವಚನ ನೀಡಬೇಕಾಗಿ ವಿನಂತಿ। ಪ್ರಿಯ ದೊಡ್ಡಬೇಶೇಶ್ವರ ಮಹಾತ್ಮಕ್ಕೆ ಶ್ರೀ ರಾಜರಾಜೇಶ್ವರಿ ಮಾತಾಕ್ಕೆ ಜೈ ಭಾರತ ಮಾತಾಕ್ಕೆ ಕರ್ನಾಟಕ ಮಾತಾಕ್ಕೆ ಜೈ ಮಂಗಳಂ ಜೈ ನಹಪ್ಪ ಆರೋಗ್ಯೇಶ್ವರ ನಮಃ। ಯಾವ ಪ್ರಥಮದಲ್ಲಿ ಪಂಚಪೀಠದ ಪರಂಪರೆಯಾಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಪಂಚಾಚಾರ್ಯರ ಶಿವಾಚಾರ್ಯರನ್ನು ನನ್ನ ಮನದಲ್ಲಿ ನಡೆಸಿಕೊಂಡು ಈ ದಿವಸ ಯಾವ ಕುರುಗೋಡು ಕ್ಷೇತ್ರ ಪಟ್ಟಣದಲ್ಲಿ ಯಾವ ಸಮಾರಂಭ ಇದು ಇದು ವೀರ ಯೋಧರ ಯಾವ ಮರಣಾರ್ಥದ ಮತ್ತು ಸವಿನೆನಪಿನ ಸಮಾರಂಭ ಸವಿನೆನಪಿನ ಸಮಾರಂಭ ಈ ದಿನ ಯಾವ ಈ ಸಮಾರಂಭದ ವೇದಿಕೆಗೆ ಯಾವ ಅಗ್ರಣ್ಯರಾಗಿರ್ತಕ್ಕಂತ ಯಾವ ಈ ಪ್ರಚಾರ ಎಂತ ಪ್ರಚಾರ ಇದು ದೇವರುಗಳ ಸಮಾಚಾರ ಇರತಕ್ಕಂತ ಪ್ರಚಾರ ಯಾರು ನಮ್ಮ ಚಕ್ರವರ್ತಿ ಸುಲಿ ಬೆಳೆಯವರು ಅಂತ ಪ್ರಚಾರವನ್ನು ಮಾಡತಕ್ಕಂತ ಯೋಗ್ಯತೆ ಇವರಿಗೆ ಯಾರು ಕೊಟ್ಟಾರಂದ್ರೆ ಗುರುವಿನ ಕೃಪ ಆಗಿದೆ ಇವರಿಗೆ ಗುರುಗಳ ಕೃಪ। ಯಾಕಂದ್ರೆ ನಮಗೆ ಇವರು ಬಂದು ಕಾರ್ಯದರ್ಶಿಗಳು ಆಮಂತ್ರಣ ಮಾಡಿದಾಗ ಯಾಕಪ್ಪ ನಮ್ಮನ್ನ ಇದಕ್ಕಂತ ಸಮಾರಂಭಕ್ಕಂದ್ರೆ ಅವರಿಗೆ ಏನು ಈ ಮುಂದೆ ಪ್ರಚಾರ ಮಾಡತಕ್ಕಂತ ಗುರಿ ಇಟ್ಕೊಂಡಿರಲ್ಲ ಅದಕ್ಕೆ ಹಿಂದೆ ಗುರು ಬೇಕಂತೆ ಗುರುವಿಲ್ಲದಲ್ಲಿ ಅವ್ರು ಏನು ಪ್ರಚಾರ ಮಾಡೋದಲ್ಲ ಸಭಕ್ಕೆ ಬರೋದಲ್ಲ ಅಂತ ಬಹಳ ಸಂತೋಷಪ್ಪ। ಹಾಗಾದ್ರೆ ಯಾರಾದರೂ ಇರಲಿ ಯಾರಾದರೂ ಹೋಗ್ಲಿ ಗುರು ಮಾತ್ರ ಇರಬೇಕಂತೆ ಗುರು ಮಾತ್ರ ಇರಬೇಕಂತೆ ಅಂತ ಗುರುವಿನ ವರ್ಣೆ ಅದು ಹೇಳಕ್ಕೆ ಸಾಧ್ಯವಿಲ್ಲ ಅದಿರಲಿ। ಈ ಸಮಾರಂಭದ ವಿಚಾರ ಅಷ್ಟು ಸಂಕ್ಷಿಪ್ತ ಏ ಈ ಸಮಾರಂಭ ಈ ದಿನ ಯಾವ ಲಾಲ್ ಬಹದ್ದೂರ್ ಶಾಸ್ತ್ರಿ ಪೋಟ ಮತ್ತು ವಿವೇಕಾನಂದರ ಪೋಟ ಭಾರತ ಮಾತೆಯ ಕರ್ನಾಟಕ ಮಾತೆಯ ಪೋಟವನ್ನು ಉದ್ಘಾಟ ಅವರಿಗೆ ಸ್ತೋತ್ರ ಮಾಡಿ ಪುಷ್ಪದ ವೃಷ್ಟಿ ಮಾಡಿದ್ವಿ। ಯಾಕೆ ಅವ್ರ ಪೋಟಗಳು ಬೇರೆ ವಿಭಿನ್ನ ಇಲ್ಲೇನು ಹೌದು ಯಾವ ವಿವೇಕಾನಂದರು ಶ್ರೀಕೃಷ್ಣ ಪರಮಹಂಸರ ಶಿಷ್ಯರಾಗಿರ್ತಕ್ಕಂಥ ವಿವೇಕಾನಂದರು ಅವರು ಆಶರಹಿತರಾಗಿದ್ರು ಆಶಂತಕ್ಕಂಥ ಇಂದ್ರಾದಿಗಳ ಆಶಿಸಿಲ್ಲ ಅವ್ರ ಹತ್ರ ಸತ್ಯವಾಗಿರ್ತಕ್ಕಂಥ ಬ್ರಹ್ಮಚರ್ಯವನ್ನು ಪರಿಪಾಲನೆ ಮಾಡಿರ್ತಕ್ಕಂಥವರಾಗಿದ್ರು ಯಾರು ವಿವೇಕಾನಂದ ಸ್ವಾಮಿ ಅದಕ್ಕೋಸ್ಕರವಾಗಿ ಅವರು ಆಶರಹಿತರಾಗಿದ್ರು ಹೆಣ್ಣು ಮಣ್ಣು ಅಂತಕ್ಕಂಥ ಅವರು ದೂರ ಇತ್ತು। ಯಾವ ಪರದೇಶಗಳಲ್ಲಿ ಸಹ ಅವರ ಆಶ್ರಮ ಮಠಗಳಾಗಿವೆ ಅವರ ಮಠಗಳು ಕಟ್ಟಿ ಅವರ ಸ್ತೋತ್ರ ಮಾಡ್ತಾ ಇದ್ದಾರೆ ಅಂತ ಯಾವ ವಿವೇಕಾನಂದರು ಅವರು ಮಹಾತ್ಮರೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೌದು ಅವರು ಪ್ರಧಾನಮಂತ್ರಿ ಆಗಿದ್ರು ಈಗಿನ ಕಾಲದಾಗ ಒಬ್ಬ ಮೆಂಬರ್ ಆಗಿರ್ತಾನೆ ಒಂದು ಬಜಾರದ ಮನೆಗಳನ್ನೇ ಕಟ್ಟಿಸ್ತಾನೆ ಅವರು ಪ್ರಧಾನಮಂತ್ರಿ ಆಗಿದ್ರೆ ಅವರು ಹೋದ ದಿವಸ ಲಿಂಗ ಐಕ್ಯ ಆದ ದಿವಸ ಅವರ ಪಾವ ಹಚ್ಚಿದ್ವ ಅವ್ರು ಫಸ್ಟ್ ಏನಾದ್ರು ಮಾಡ್ಬೋದಲ್ಲ ಇಲ್ಲ ಅವರ ಸಂಪತ್ತನ್ನು ಯಾವ ನಿಮ್ಮ ಯಾವ ಪ್ರಜೆಗಳನ್ನೇ ಸಂಪತ್ತು ಮಾಡಿದ್ರೆ ಹೊತ್ತು ಆ ಸಂಪತ್ತಿನ ಮೇಲೆ ಆಸೆ ಇದ್ದಿಲ್ಲ ಅವರು ಮಹಾತ್ಮರ ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರಿಗೆ ಮಹಾತ್ಮರನ್ನು ಬೇಕು ಮತ್ತು ಗಾಂಧಿ ಮಹಾತ್ಮ ಅಂತ ಹೌದು
ನಮ್ಮ ದೇಶಕ್ಕಾಗಿ ಹೋರಾಡಿ ಬ್ರಿಟಿಷರನ್ನು ಶಾಂತಿ ಕಟ್ಟದಿಂದ ಹೊಡೆದು ಕಳಿಸಿಬಿಟ್ರು. ಶಾಂತಿಯಿಂದ ಹೊಡೆದು ನಮಗಾಗಿ ಜೈಲು ಸೇರಿದ್ರು, ನಮಗಾಗಿ ಎಷ್ಟು ದುಃಖಪಟ್ಟರು. ಅವ್ರಿಗೆ ಸಹ ಮಹಾತ್ಮ ಅಂತ ಅನ್ಬೇಕು. ಆದರೂ ನಮ್ಮ ನಮ್ಮವರೇ ಅವ್ರನ್ನ ಕೊಲ್ಲಿದ್ರು. ಯಾಕೆ ಏನು ಇತ್ತೆಲ್ಲ ಒಂದೇ ಮಾಡಕ್ಕಟ್ಟೇನಂತ ನಮ್ಮಲ್ಲೇ ಇದ್ದಾರೆ ಹೊರತು ಬೇರೆಯವರು ಬ್ರಿಟಿಷರು ಕೊಲ್ಬೋದಿಟ್ಟಲ್ಲ ಇಲ್ಲ ಸ್ರಾಷ್ಟಾಂಗ ಆಗ್ತದೆ. ಅದಕ್ಕೋಸ್ಕರವಾಗಿ ಇವರು ಗುಂಡಿಲಿ ಹೊಡೆದ್ರು ಹೊರಟ ಮಾತು ಗಾಂಧಿ ಮಹಾತ್ಮರು. ಆ ಘೋಷಣೆ ಮಾಡ್ತಕ್ಕಂಥವನಿಗೆ ನನ್ನ ಏನು ಹೊಡೆದನಲ್ಲ ಅವನಿಗೆ ಕಲ್ ಮಾಡಬಾರ್ದು ಅಂತ ಬರೆದಿಟ್ಟು ಅವರು ಅಷ್ಟು ಅದಕ್ಕೋಸ್ಕರ ಮಾತು ಪಡಂತಾರೆ. ಆದರೂ ಜಡ್ಜಿ ಕಾನೂನು ಅದ ಪ್ರಕಾರ ಅದು ಮಾಡಿದ ಜನರು ಈ ಸಮಾರಂಭದ ಯಾವುದ ಪೈದು ಯೋಧರ ಸಮಾರಂಭ ಹೇಳಿದ್ರು. ಹಿಂದಕ್ಕೆ ಒಂದು ಪದ್ಯ ಆಡಿದ್ರು, ಏನು ತಾತ್ನವ್ರಿಗೆ ಹೇಳ್ತಾರೆ ಹೌದು. ಹಿಂದಕ್ಕೆ ಪುರಂದರಾಸರು ಒಂದು ಪದ ಆಡಿದ್ರು, ಆದರೆ ಪದ ಹೇಳೋದಲ್ಲ ಪದ್ಯ ಹೇಳೋದಲ್ಲ, ಒಂದು ಪದ್ಯ ಮಾತ್ರ ಕೊಡ್ತೀನಿ. ಪದ್ಯ ಏನು ಆರು ಇತವರು ನಿಮಗೆ ನಮಗ ನಿಮಗೆ ನಮಗೆ ನಮಗೊಂದಲ್ಲ ನಿಮಗೂ ನಮಗೆ ಆರು ಇತವರು ನಮಗ ಈ ಮೂರು ಮಂದಿಗಳೊಳಗೆ ನಾರಿಯೋ ಧಾರುಣಿಯೋ ಬರುಗನದು ಸಿರಿಯೋ ಅಂತ ಇವರು ಮೂರು ವಾಕ್ಯದ ಮೇಲೆ ಒಂದು ಪದ್ಯ ಮಾಡಿದ್ರು ಪದ ಆಡಿದ್ರು ಯಾರು ಪುರಂದರಾಸ. ಈಗ ನಾವೊಂದು ಸ್ವಂತ ಮಾಡಿ ನಾನೇ ನಾವೇ ಒಂದು ಮಾಡಿ ಏನು ಮಾಡಿವಪ್ಪ ಅಂದ್ರ ನಮಗೆ ನಿಮಗೆ ಆರು ಇತವರು ನಮಗ ಅಷ್ಟವೋ ಕಮಲವೋ ದಳವ ಈ ಮೂರೊಳಗ ಯಾರು ಇತವರು ನಮಗ ಯಾರು ಇಲ್ಲ. ಯಾರು ಇತವರು ನಮಗ ಅಂದ್ರೆ ಒಂದು ಮನೆಯಲ್ಲ, ಒಂದು ಓಣಿಯಲ್ಲ, ಒಂದು ಊರಲ್ಲ, ಒಂದು ತಾಲೂಕಲ್ಲ, ಒಂದು ಜಿಲ್ಲಾ ಅಲ್ಲ, ಒಂದು ರಾಷ್ಟ್ರ ಅಲ್ಲ, ಇಡೀ ನಮ್ಮ ಭಾರತ ದೇಶವನ್ನೇ ರಕ್ಷಣೆ ಮಾಡಬೇಕೋಸ್ಕರವಾಗಿ ತಮ್ಮ ಪ್ರಾಣವನ್ನೇ ಪಣಗಿಟ್ಟು ವೀರ ಯೋಧರಾಗಿರಲ್ಲ ಅವರು ನಮ್ಮವರು. ಇವತ್ತು ಅಂಥವರಿಗೆ ಸನ್ಮಾನ ಸಮಾರಂಭ ಸಹ ಮಾಡಿದ್ವಿ. ಇವರು ಅಂತಲ್ಲಿ ಹೋಗಿ ಮೃತ್ಯುಗಳು ಕೂಡ ಗುಜ್ಜಾಡಿ ಯೋಧರು ವೀರರಾಗಿ ಬಂದಿದ್ದಾರೆ. ಇವರಿಗೆ ಏನು ಪ್ರಶಸ್ತಿಪ್ಪ ಅಂದ್ರೆ ವೀರ ಅಭಿಮನ್ಯು ವೀರ ಅಭಿಮನ್ಯು ಅಂತಕ್ಕಂಥ ಪ್ರಶಸ್ತಿ ಪಟ್ಟಕ್ಕಂಥ. ಅದಕ್ಕೋಸ್ಕರವಾಗಿ ಹಿಂದಕ್ಕೆ ಯಾವ 65ರಲ್ಲಿ ಆಗಿರ್ತಕ್ಕಂಥ ಯುದ್ಧದ ಅಸವಿ ನೆನಪಿನಲ್ಲಿ ಎಷ್ಟು ಮಂದಿ ಯೋಧರು ಮರಣವನ್ನಪ್ಪಿದ್ದಾರ. ತಂದೆ ತಾಯಿಯನ್ನು ಬಿಟ್ಟು ಹೆಂಡರ ಮಕ್ಕಳನ್ನು ಬಿಟ್ಟು ತಮ್ಮ ನಮ್ಮ ದೇಶ ರಕ್ಷಣೆಗೋಸ್ಕರವಾಗಿ ಯಾವ ಗಡಿಯಲ್ಲಿ ಹೋಗಿ ಪ್ರಾಣವನ್ನು ಅರ್ಪಿಸಿ ಮಾಡಿದ್ದಾರೆ. ವೈರಿಗಳಿಗೆ ಯಾರಿಗೋಸ್ಕರವಾಗಿ ನಮಗೋಸ್ಕರವಾಗಿ ಇವರು ನಮ್ಮ ಅಂತ ಯೋಧರನ್ನು ಮತ್ತು ಇವತ್ತು ಬಂದಿದ್ದಾರಲ್ಲ ಇವರು ವೀರರಾಗಿ ಇವರನ್ನು ನಾವು ಸ್ಮರಣೆ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಮಾಡಬೇಕು ದೇವರ ಸ್ತೋತ್ರವನ್ನು. ಯಾಕೆ ಕಾಪಾಡ್ತಕ್ಕಂಥ ದೇವರದೇನಪ್ಪ ಅಂತಂತವಲ್ಲ ಇವರು ನಮ್ಮನ್ನ ದೇಶವನ್ನು ಕಾಪಾಡ್ತಕ್ಕಂಥವರು ಇವರು ದೇವರುಗಳೇ ಅಂತ ಹೇಳ್ಬೋದು. ಆದ್ರೆ ನಮ್ಗೆ ವಯಸ್ಸಾಗಿದೆ 82. ಆದ್ರೆ ನೀವು ಮೊನ್ನೆ ಯಾರು ನಮ್ಮ ಸಮಾರಂಭ ಮಾಡಿದ್ರು 82ರದ್ದು 28 ಪದವಿಗೆ ಅಂತ ಹೇಳಿದ್ರು. ಆಯ್ತು ಮುಗಿತು ಇರಲಿ. ಇವತ್ತಿನ ಸಮಾರಂಭದಲ್ಲಿ ಯಾವ ಈ ಹೇಳಕ್ಕೆ ಸಾಧ್ಯ ಇಲ್ಲ. ಭೀಮನ ಪಾತ್ರ ಅಂತರ, ಪಾರ್ಥನ ಪಾತ್ರ ಅಂತರ, ನಮ್ಮ ಯಾವ ತ್ರಿಮೂರ್ತಿಗಳ ಸ್ವರೂಪ ಅಂತಕ್ಕಂಥದ್ದು ಯಾವತ್ತು ಬಿಚ್ಚಿ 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 ನಿಮಗೆ ಧೈರ್ಯ ಕೊಡ್ತಕ್ಕಂಥದ್ದು ಇನ್ನ ಯಾವ ಹಿಂದೆ ಕಡಿಯ ಮನೆ ಕೋಯ್ ಬಚ್ಚಿಟ್ಕೊಂಡು ಬರಿಸುತ್ತ ಇದ್ದುತ್ತ ಹೋಗ್ಬೇಕು ಅಂತಕ್ಕಂಥದ್ದು ಚೈತನ್ಯ ಕೊಡ್ತಕ್ಕಂಥವ್ರು ಯಾರು? ಇವ ಚಕ್ರವರ್ತಿ ಸೂಲಿ ಬೆಲೆ ಇವರು. ಆದ್ರೂ ನಾನು ಇವತ್ತು ನೋಡಿರೋದು ಇವರು ಚರಿತ್ರೆಯಲ್ಲಿ ಹಾಕಿ. ಆಯ್ತು ನಮ್ಗೆ ಸಂಕ್ಷಿಪ್ತವಾಗಿ ಇಲ್ಲಿಗೆ ಆದಷ್ಟು ಮಟ್ಟಿಗೆ ಯಾವ ಈ ಸಮಾರಂಭದ ಯೋಧರ ಸವಿ ನೆನಪಿನ ತಾವು ಎರಡು ಮಾತುಗಳು ತಿಳಿಸಬೇಕು ಅಂತಕ್ಕಂಥದ್ದಕ್ಕೆ ಈ ಕಾರ್ಯಾಧ್ಯಕ್ಷರು ಕಾರ್ಯದರ್ಶಿಗಳು ಎಲ್ಲ ಯಾವ ಈ ಸಮಾರಂಭಕ್ಕೆ ಬಂದಿರತಕ್ಕಂಥ ಆರಕ್ಷ ಠಾಣೆಯ ಅಧಿಕಾರಿಗಳೇ, ಪತ್ರಕರ್ತರೇ ಮತ್ತು ಎಲ್ಲ ಮಠಾಧೀಶರೇ, ಭಕ್ತಾದಿಗಳೇ ಮತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂಥ ರಾಜಕೀಯ ಮುಖಂಡರೇ, ಊರಿನ ಮುಖಂಡರೇ, ಸುತ್ತಮುತ್ತ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಪ್ರೇಕ್ಷಕರೇ, ಈ ಎಲ್ಲರಿಗೂ ಧನ್ಯವಾದಗಳನ್ನು ಆಶೀರ್ವಾದಗಳನ್ನು ಅರ್ಪಿಸುತ್ತಾ ನಮ್ಮ ಈ ಎರಡು ನುಡಿಗಳನ್ನು ನಮ್ಮ ಗುರುವಿಗೆ ಪಾದಕ್ಕೆ ಅರ್ಪಿತ ಮಾಡಿ ಯಾವ ಈ ಆಶೀರ್ವಾದವನ್ನು ಮಂಗಲವನ್ನು ಮಾಡ್ತಾ ಇದ್ದೀನಿ. ಸಿಂಹದಂತೆ ಗುಡುಗಿ ಆಶೀರ್ವಚನ ನೀಡಿದಂತಹ ಶ್ರೀಗಳಿಗೆ ಧನ್ಯವಾದಗಳು. ಈಗ ನಮ್ಮ ಮುಂದೆ ನಿಜವಾದ ಸಿಂಹವೊಂದು ಮಾತನಾಡಲಿಕ್ಕಿದೆ. ಆ ಸಿಂಹ ಈಗ ಪಂಜಾಬ್ನಲ್ಲಿ
ಸೇನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕ್ಯಾಪ್ಟನ್ ಮುರಳೀಕೃಷ್ಣ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ, ಆದರೆ ಭಾಷೆ ಮಾತ್ರ ಹಿಂದಿಯಲ್ಲಿರುತ್ತೆ. ನಮಗೆಲ್ಲ ಗೊತ್ತು ಭಾವ ಮುಖ್ಯ ಅಂತ. ಹಾಗಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವೀರ ಸೈನಿಕರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ ಕ್ಯಾಪ್ಟನ್ ಮುರಳೀಕೃಷ್ಣ ಅವರು. सबसे पहले मैं क्षमा चाहता हूँ कि मैं कन्नड़ में बात नहीं कर सकता हूँ, तो मैं आपसे क्षमा चाहता हूँ इस चीज़ के लिए. मैं हिंदी में सिर्फ दो मिनट के लिए बात करूँगा. सबसे पहले मेरी तरफ से युवा ब्रिगेड को बहुत बहुत बधाई हो, जो इन्होंने इतना बढ़िया ऑर्गेनाइज किया यहाँ पे सारे भूतपूर्व सैनिकों को 1965 वॉर के 50 साल के उपलक्ष्य में सम्मानित किया. और स्वामी जी, चक्रवर्ती जी, नंदन जी, आपको भी बहुत बहुत बधाई हो इस चीज़ के लिए. ये एक अपने आप में बहुत बड़ी उपलब्धि है कि इस जगह पे कुरगोडू जैसी जगह पे इतने बड़े लेवल पे इसको ऑर्गेनाइज करना, ये छोटी मोटी बात नहीं है. दूसरी चीज़, हमारे बीच काफ़ी स्कूल जाने वाले बच्चे हैं और काफ़ी कॉलेज जाने वाले बच्चे भी हैं. आर्मी ऑर्गेनाइजेशन एक बहुत बड़ी और बहुत अच्छी ऑर्गेनाइजेशन है जो कि आपका ध्यान रखती है पूरी जिंदगी भर के लिए. तो आप इससे मोटिवेट होइए और इसको ज्वाइन करने की कोशिश कीजिए. ये एक जीने का तरीका है. बस आर्मी में जाना ही नहीं काम नहीं है, ये एक जीने का तरीका है. आपको जिंदगी में कैसे जीना है वो सिखाता है. इस चीज के लिए मैं आपको मोटिवेट करूंगा कि आप आर्मी में जाने की कोशिश कीजिए. '65 वॉर में इंडिया पाकिस्तान के बीच में जो लड़ाई हुआ था वो तीन स्टेटों में हुआ था, पंजाब, जम्मू कश्मीर और राजस्थान में, जिसमें इंडिया ने बहुत विजय हासिल किया था उसमें. जिसमें जो टैंक्स ऑफ वॉर जो लिखा हुआ है इसमें, सही में हमने टैंक्स ऑफ वॉर में उनके 100 टैंक्स को बर्बाद किया था और इंडिया के सिर्फ 30 टैंक्स डिस्ट्रॉय हुए थे, और जबकि उनके 100 टैंक्स डिस्ट्रॉय हुए थे पैटन टैंक्स. तो ये अपने आप में बहुत बड़ी उपलब्धि है. और आखिरी में मैं आप सबको धन्यवाद देना चाहता हूँ मुझे यहाँ पे आमंत्रित करने के लिए, और सारे भूतपूर्व सैनिक जो नीचे बैठे हैं इनको भी बहुत बहुत बधाई. और अपने आपसे अनुरोध है कि आप सबको ऐसी मोटिवेट करें. ये हमारे कुरगोडू के लिए और हमारे कर्नाटक स्टेट के लिए बहुत उन्नति का विषय है कि हम यहाँ पे ऐसे आमंत्रित किया गया है और आपे ऐसा आवेदन करने का मौका मिला है. धन्यवाद. ನಾವು ಕಾತರದಿಂದ ಕಾಯುತ್ತಿರುವ ಗಳಿಗೆ ಆಗಮಿಸಿದೆ ಈ ನಾಡಿನ ಖ್ಯಾತವಾಗ್ಮಿಗಳಾದಂತಹ ಅಪ್ರತಿಮ ರಾಷ್ಟ್ರಭಕ್ತರಾದ ಯುವಕರ ಆಶಾಕಿರಣವಾದ ಚಕ್ರವರ್ತಿ ಸೂಲಿಬೆಲೆ ಅಣ್ಣನವರ ವೇದಿಕೆಗೆ ಆಗಮಿಸಿ ನಮ್ಮನ್ನೆಲ್ಲ ಸ್ಫೂರ್ತಿಗೊಳಿಸಬೇಕಾಗಿರುವಂತೆ. ರಾಮಕೃಷ್ಣ ಜಗದ್ಗುರು ಪಾದಪದ್ಮೇ ತಯೋರ್ಷತ್ವ ಪ್ರಣಮಾಮಿ ಗುರುಂ ರತ್ನಾಕರ ಧಾವತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ವಿಲಾಸಿನರಾಗಿರುವ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಅತ್ಯುತ್ತಮ ಪ್ರಣಾಮಗಳು. ದೂರದ ಪಂಜಾಬಿನಿಂದ ಬಂದು, ಬಹುಶಃ ಪಂಜಾಬ್ ಅಂದರೆ ಇನ್ನೂ ಹತ್ತಿರ ಬರಬೇಕು ಅಂದರೆ ಪಠಾನ್ಕೋಟಿಗೆ ಹತ್ತಿರ, ಇಲ್ಲಿ ಇತ್ತೀಚೆಗೆ ತಾನೇ ಉಗ್ರರ ದಾಳಿಯಲ್ಲಿ 7 ಜನ ಈ ದೇಶದ ಸೈನಿಕರನ್ನು ನಾವು ಕಳ್ಕೊಳ್ಬೇಕಾಗಿ ಬಂತು. ಆ ಜಾಗದ ಹತ್ತಿರದಿಂದ ಬಂದಿರುವಂಥ ಮಿತ್ರ ಕ್ಯಾಪ್ಟನ್ ಮುರಳಿಯವರೇ, ನನ್ನ ನೆಚ್ಚಿನ ಮಿತ್ರ ನಂದನ್, ಯುವ ಬ್ರಿಗೇಡ್ನ ರಾಜ್ಯ ಸಹ ಸಂಚಾಲಕರಾಗಿರುವಂಥ ನಂದನ್ ಅವರೇ, ಆಗಮಿಸಿರುವ ಕುರುಗೋಡಿನ ಸಮಸ್ತ ದೇಶಭಕ್ತ ಬಂಧುಗಳೇ, ಮಾತಾ ಭಗಿನಿಯರೇ, ನನ್ನ ನೆಚ್ಚಿನ ಯುವ ಬ್ರಿಗೇಡ್ನ ತರುಣ ಮಿತ್ರರೇ, ಎಲ್ಲರಿಗೂ ಅತ್ಯಂತ ಪ್ರೀತಿಯುತವಾದ ಬಹಳ ಸಂತೋಷ. ಅಫ್ಕೋರ್ಸ್ ಕ್ಯಾಪ್ಟನ್ ತುಂಬ ಚೆನ್ನಾಗಿ ಅದನ್ನು ಆಲೋಚನೆ ಮಾಡಿದ್ದಾರೆ. ದೂರದ ಕುರುಗೋಡ್ನಲ್ಲಿ 1965 ಯುದ್ಧದ ಸಂಭ್ರಮಾಚರಣೆ ಹೀಗೆ ನಡೆಯುತ್ತೆ ಅಂತ ಯಾವ ಮಿಲಿಟರಿ ಕ್ಯಾಂಪ್ನಲ್ಲಿ, ದೂರ ದೂರದ ಮಿಲಿಟರಿ ಕ್ಯಾಂಪ್ನಲ್ಲೂ ಆಲೋಚನೆ ಮಾಡಿರಲಿಕ್ಕಿಲ್ಲ. ನಮ್ಮ
ಆರ್ಮ್ಡ್ ಪರ್ಸನಲ್ಸ್ ಗೆ ಯಾರ್ಯಾರು ಸೈನಿಕರಿದ್ದಾರೋ ಅವರಿಗೆ ಒಂದು ಮನಸ್ಸಿನಲ್ಲಿದೆ, ಈ ದೇಶಕ್ಕೋಸ್ಕರ ನಾವು ಇರ್ತೀವಿ ಅಂತ ಜೋರಾಗಿ ಹೇಳ್ಕೊಡಲ್ಲ, ಆದ್ರೆ ತುಂಬಾ ಆಪ್ತವಾಗಿ ಮಾತನಾಡಿದಾಗ ಅನ್ಸುತ್ತೆ ನಾವು ಮಾಡ್ತೀವಿ ಸರ್ ಜನ ಎಲ್ಲಿ ನೆನಪಿಸ್ಕೊಳ್ತಾರೆ ಸರ್ ಯಾರಿಗೆ ಗೊತ್ತು ಸರ್ ಅಂತ. ಕಳೆದ ಬಾರಿ ಕಾರ್ಗಿಲ್ ವಿಜಯೋತ್ಸವದ ಆಚರಣೆ ಮಾಡಬೇಕಾದ್ರೆ ನಾವು ಬೆಂಗಳೂರಲ್ಲಿ ಒಬ್ಬ ವ್ಯಕ್ತಿನ ಸನ್ಮಾನಿಸಿದ್ವಿ. ಆ ವ್ಯಕ್ತಿ ಅಚಾನಕ್ ಆಗಿ ರಜಕ್ಕೆ ಊರಿಗೆ ಬಂದಿದ್ರು. ಚಿಕ್ಕಬಳ್ಳಾಪುರ ಅಂತ ಒಂದು ಹೊಸದಾಗಿ ಆಗಿರುವಂತ ಜಿಲ್ಲೆ ಏನಿತ್ತು ಆ ಜಿಲ್ಲೆಯ ಒಂದು ಹಳ್ಳಿಯ ಮನೆಯವರದ್ದು, ಊರಿಗೆ ಬಂದಿದ್ರು. ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರು ಅಂತಂದ್ರೆ ನಕ್ಸಲ್ ಹಿಟ್ ಏರಿಯಾದಲ್ಲಿ ಎಸ್ಐ ಆಗಿ, ಸೈನ್ಯದ ಎಸ್ಐ ಆಗಿ ಕೆಲಸ ಮಾಡ್ತಿದ್ರು. ಅವ್ರನ್ನ ನಾವು ಬಂದಾಗ ಬನ್ನಿ ಅಂತ ಹೇಳಿದ್ವಿ, ಕೈಗೆ ಬ್ಯಾಂಡೇಜ್ ಮಾಡ್ಕೊಂಡು ಬಂದಿದ್ರು. ಯಾಕೆ ಅಂತ ಕೇಳಿದ್ರೆ ನಕ್ಸಲ್ ಜನರ ಜೊತೆ ಹೊಡೆದಾಡಬೇಕಾದ್ರೆ ನನ್ನ ಕೈಗೆ ಒಂದು ಗುಂಡು ಬಿತ್ತು ಸರ್, ಆ ಕಾರಣಕ್ಕೋಸ್ಕರ ರಜೆ ಸಿಕ್ತು ಮನೆಗೆ ಬಂದಿದ್ದೆ ಅಂತಂದ್ರು. ಸುಮಾರು 1,000 ಜನ ತರುಣರ ನಡುವೆ ಅವರನ್ನು ನಿಲ್ಲಿಸಿ ಮಾತನಾಡ್ಲಿಕ್ಕೆ ಹೇಳಿದ್ರೆ ನಂಗೆ ಮಾತನಾಡ್ಲಿಕ್ಕೆ ಆಗಲ್ಲ ಸರ್, ಗನ್ ಕೊಟ್ರೆ 4 ಜನ ಭಯೋತ್ಪಾದಕರನ್ನು ಶೂಟ್ ಮಾಡ್ತೀನಿ ಅಂತ ನಾನು ಹೇಳಿದೆ. ಅದು ಸರಿ, ಈ ದೇಶದ ಸೈನಿಕ ಮಾತನಾಡೋದನ್ನೆಲ್ಲ ನಮ್ಗೆ ಬಿಟ್ಟಿದ್ದಾನೆ, ಆತ ನಮ್ಮ ರಕ್ಷಣೆಗೆ ಮಾತ್ರ ನಿಂತಿರ್ತಾನೆ. ಅದೊಂದು ಅಪರೂಪದ ಸಂಗತಿ ಅವನದ್ದು. ಆದ್ರೆ ವಾಪಸ್ ಕೆಳಗಿಳಿದ ಮೇಲೆ ತುಂಬಾ ಭಾವುಕರಾಗಿ ಒಂದ್ಸಲ ತಂಬ್ಕೊಳ್ಳ ಸರ್ ನಿಮ್ಮನ್ನ ಅಂತ ಕೇಳಿದ್ರು. ನಾನು ನನಗೂ ಭಾವುಕನಾಗ್ಬಿಟ್ಟೆ, ಖಂಡಿತ ಸರ್ ಅಂತ ಗಟ್ಟಿಯಾಗಿ ತಂಬ್ಕೊಂಡ್ರು. ಸೈನಿಕನ ಅಪ್ಪುಗೆ ಇದೆಯಲ್ಲ, ಇದು ಮಾಮೂಲಿ ಲೈಲಾ ಮಜನು ಅಪ್ಪುಗೆ ಅಲ್ಲ, ಸೈನಿಕನ ಅಪ್ಪುಗೆ ಕಾಲೇಜ್ನ ಹುಡುಗ ಹುಡುಗಿ ಅಪ್ಪುಗೆ ಅಲ್ಲ, ಸೈನಿಕನ ಅಪ್ಪುಗೆ ತಡ್ಕೊಳ್ಬೇಕಾದ್ರೂ ಸ್ವಲ್ಪ ಛಾತಿ ಬೇಕು. ಗಟ್ಟಿಯಾಗಿ ತಂಬ್ಕೊಂಡ್ರು, ವಾಪಸ್ ತೆಗಿಬೇಕಾದ್ರೆ ಅವ್ರ ಕಣ್ಣಲ್ಲಿ 2 ಹನಿ ನೀರಿತ್ತು. ನಾನು ಕೇಳಿದೆ, ಯಾಕೆ ಸರ್ ತುಂಬಾ ಭಾವುಕರಾಗಿದ್ದೀರಿ, ನಾನು ತಪ್ಪು ಮಾಡಿದ್ವಾ ಏನಾದ್ರೂ ಅಂತ ಕೇಳಿದೆ. ಅವರಂದ್ರು, ಇಲ್ಲ ಸರ್, ನಾನು ಎಸ್ಐ ಆಗಿ ಕಳೆದ 10-12 ವರ್ಷಗಳಿಂದ ಕೆಲಸ ಮಾಡ್ತಿದ್ದೀನಿ ಛತ್ತೀಸ್ಗಢದ ಏರಿಯಾದಲ್ಲಿ. ನಮ್ಮ ಊರಿನ ಎಸ್ಐ ಕಂಡ್ರೆ ಊರಿನವ್ರಿಗೆ ಎಲ್ರಿಗೂ ಗೊತ್ತು, ಎಸ್ಐ ಕಂಡ್ರೆ ಹೆದರೋದು, ಎಸ್ಐ ಕಂಡ್ರೆ ಏನೋ ಗೌರವ ಹಿಂಗೆಲ್ಲ ಮಾಡ್ತಿರ್ತಾರೆ. ನಾನು ಅವರಿಗಿಂತ ದೊಡ್ಡ ರ್ಯಾಂಕ್ ಅಲ್ಲಿ ಕೆಲಸ ಮಾಡ್ತೀನಿ, ನನ್ನ ಪಕ್ಕದ ಮನೆಯವ್ರಿಗೂ ಗೊತ್ತಿಲ್ಲ ನಾನು ಏನು ಅಂತ. ಆದ್ರೆ 12 ವರ್ಷಗಳ ನಂತರವಾದರೂ ಯುವ ಬ್ರಿಗೇಡ್ ಅನ್ನುವಂತ ಒಂದು ಸಂಘಟನೆ ನನ್ನನ್ನು ಕರೆದು ಇವರಲ್ಲಿ ಎಸ್ಐ ಆಗಿದ್ದಾರೆ ಅಂತ ಇಷ್ಟು ಜನರ ಸಮ್ಮುಖದಲ್ಲಿ ಗೌರವ ಕೊಟ್ಟರಲ್ಲ ಸರ್, ನನ್ನ ಜೀವನ ಸಾರ್ಥಕ ಆಯ್ತು ಅಂತ ಏನು ಹೇಳಿದ್ರು ಗೊತ್ತಾ. ಅವ್ರು ಹೋಗ್ಬೇಕಾದ್ರೆ, ಸರ್ ನಾನು ಇಷ್ಟೇ ಅಲ್ಲ ಸರ್, ನನ್ನ ಜೊತೆಯಲ್ಲಿರುವಂತ ಎಲ್ಲ ಸೈನಿಕರಿಗೂ ಹೇಳ್ತೀನಿ, ಯಾರು ಯಾರನ್ನು ನೆನಪಿಸ್ಕೊಳ್ತಾ ಇದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಕರ್ನಾಟಕದ ತರುಣ ತರುಣಿಯರಂತೂ ದೇಶಕ್ಕಾಗಿ ತಮ್ಮಂತ ಸಮರ್ಪಿಸಿಕೊಂಡಿರುವ ಸೈನಿಕರಿಗೆ ವಿಶೇಷವಾದ ಗೌರವ ಕೊಡ್ತಾ ಇದ್ದಾರೆ ಅಂತ ನಾನಂತೂ ನಮ್ಮ ಊರಿಗೆ ಹೋದಾಗ ವಾಪಸ್ ಹೇಳಿ. ಇವತ್ತು ಆ ಸೈನಿಕರು ಇಲ್ಲಿ ಬಂದು ನೋಡಿದ್ರೆ, ನೀವೆಲ್ಲರೂ ಸೇರಿರೋದು ದೂರದ ಕುರುಗೋಡ್ನಲ್ಲಿ, ಕ್ಯಾಪ್ಟನ್ ಸಾಹೇಬರಿಗೆ ಏನಾಗ್ತಿದೆ ಅಂತ ನಂಗೆ ಚೆನ್ನಾಗಿ ಅರ್ಥ ಆಗುತ್ತೆ. ದೂರದ ಕುರುಗೋಡ್ನಲ್ಲಿ ಇಷ್ಟೊಂದು ಜನ ಈ ದೇಶದ ತರುಣರು ಸೈನಿಕರಿಗೆ ಜೈಕಾರ ಹೇಳಲಿಕ್ಕೆ ಇಲ್ಲಿ ಬಂದಿರೋದು ಯಾರೋ ಫಿಲ್ಮ್ ಸ್ಟಾರ್ ಅಲ್ಲ, ಇಲ್ಲಿ ಬಂದಿರೋದು ಯಾರೋ ದೊಡ್ಡ ಟಿವಿಗಳಲ್ಲಿ ಬರುವಂತ ಸ್ಟಾರ್ಗಳಲ್ಲ. ಇಲ್ಲಿ ಬಂದಿರೋದು ಯಾರು ಅಂತಂದ್ರೆ 1965ರ ಯುದ್ಧದ ಹೀರೋಗಳು ಇಲ್ಲಿದ್ದಾರೆ. ಆ ಹೀರೋಗಳನ್ನ ನೋಡ್ಲಿಕ್ಕೆ, ಈ ಊರಿನ ಸೈನಿಕರನ್ನ ನೋಡ್ಲಿಕ್ಕೆ ಇಷ್ಟೊಂದು ಜನ ಸೇರ್ತಾರೆ ಅಂತಂದ್ರೆ ಭಾರತ ಪ್ರಗತಿಯತ್ತ ಮುನ್ನಡೀತಾ ಇದೆ ಅಂತ ಹೇಳಲಿಕ್ಕೆ ಇದಕ್ಕಿಂತ ದೊಡ್ಡ ಸಂಗತಿ ಅಂತ ಗೊತ್ತಾ. ಭಾ ಅಂದ್ರೆ ಬೆಳಕು. ಯಾವ ದೇಶದ ಜನ ಸದಾಕಾಲ ಬೆಳಕಿನತ್ತ ನಡೀತಾ ಇರ್ತಾರೋ ಅಂತ ದೇಶವನ್ನ ಭಾರತ ಅಂತ ಕರೆದರಂತೆ. ಏನ್ ಚೆನ್ನಾಗಿದೆ ಭಾರತದ ವ್ಯಕ್ತಿ. ಹೀಗಾಗಿ ಈ ದೇಶದ ಮೇಲೆ ಪ್ರೀತಿಯಿಂದ ಇವತ್ತಿಗೂ ಜಗತ್ತಿನ ಜನ ಬಂದ್ರೆ ಈ ದೇಶದ ಭೂಮಿಯನ್ನ ಒಮ್ಮೆ ಮುಟ್ಟಿ ಒಂದು ನಮಸ್ಕಾರ ಮಾಡಿ ವಾ ಎಂತ ರಾಷ್ಟ್ರಕ್ಕೆ ಬಂದ್ವಿ ಅಂತ ಒಮ್ಮೆ ಗೌರವ ಸಂಪಾದಿಸ್ತಾರೆ. ಹಂಗಂತ ಭಾರತ ಹೆಂಗಿತ್ತು ಅಂತ ಕೇಳಿದ್ರೆ ನಾವ್ ಹೇಳ್ತೀವಿ, ಸದಾಕಾಲ ತಪಸ್ಸು ಮಾಡಿದ ಜನ, ಸದಾಕಾಲ ದೇವರನ್ನ ಪೂಜೆ ಮಾಡ್ತಿದ್ದ ಜನ, ಯುದ್ಧ ನಡಿಬೇಕಾದಾಗ್ಲೂ ಕೂಡ ದೇವರಿಗೆ ಅಭಿಷೇಕ ಮಾಡಿ ಉಳಿಸು ಅಂತ ಕೇಳ್ತಿದ್ದ ಜನ ಅಂತ ನಮ್ಗೆ ಗೊತ್ತಿಲ್ಲದೆ ತಲೆ ತುಂಬಿಟ್ಬಿಟ್ಟಿದ್ದಾರೆ. ಗೊತ್ತಿರಲಿ ಮಿತ್ರರೇ, ಈ ದೇಶ ದೇವರ ಪೂಜೆ ಎಷ್ಟು ಮಾಡಿತ್ತೋ ಅಷ್ಟೇ ಪ್ರಮಾಣದಲ್ಲಿ ಶತ್ರುಗಳನ್ನ ಎದುರಿಸಲಿಕ್ಕೆ ಕತ್ತಿ ಹಿಡಿದು ನಿಂತಿತ್ತು. ಯಾವತ್ತಿಗೂ ಮರೆಯುವಂತಿಲ್ಲ, ಎಚ್ಚರಿಕೆ ಇರಲಿ. ಈ ಕಾರಣದ ಕುರಿತಂತೆ ಮಾತನಾಡುವಾಗ, ಬಹುಶಃ ಜಗತ್ತಿನ ಯಾವ ದೇವದೇವಿಯರು ತಮ್ಮ ಕೈಯಲ್ಲಿ ಇಷ್ಟು ಆಯುಧ ಹಿಡ್ಕೊಂಡು ನಿಂತಿಲ್ಲ. ನನ್ನ ದೇಶದ ಎಲ್ಲ ದೇವರ ಕೈಯಲ್ಲೂ ಆಯುಧ ಇದೆ. ರಾಮನ ಕೈಯಲ್ಲಿ ಬಿಲ್ಲು ಬಾಣ, ಕೃಷ್ಣನ ಕೈಯಲ್ಲಿ ಚಕ್ರ, ಎಲ್ಲ ದೇವಿಯರ ಕೈಯಲ್ಲಿ ಆಯುಧಗಳನ್ನು ಹಿಡ್ಕೊಂಡು ಎಲ್ರಿಗೂ ಒಂದು ಎಚ್ಚರಿಕೆ. ಪ್ರೀತಿಯಿಂದ ಬಂದ್ರೆ ಈ ಕೈಯಲ್ಲಿ ಆಶೀರ್ವಾದ, ಸ್ವಲ್ಪ ತರಲೆ ಮಾಡಿದ್ರೆ ಏನ್ ಮಾಡಬೇಕು ಅದನ್ನೇ ಮಾಡ್ತೀವಿ ಅಂತ ಈ ದೇಶ ಯಾವಾಗ್ಲೂ ಎಚ್ಚರಿಕೆ ಕೊಟ್ಟಿದೆ ಅಂತ ಯೋಚನೆ ಮಾಡಿ.
ಗ್ರೀಕರ ಅಲೆಕ್ಸಾಂಡರ್ 14ನೇ ವಯಸ್ಸಿಗೆ ಪಟ್ಟಕ್ಕೆ ಬಂದು ಆತ ಪರ್ಷಿಯನ್ ಗೆದ್ದ ನಂತರ ಭಾರತವನ್ನು ಗೆಲ್ಲಬೇಕು ಅಂತ ಹೊರಟ ಜಗತ್ತನ್ನು ಗೆಲ್ಲಬೇಕು ಅಂದ್ರೆ ಭಾರತವನ್ನು ಗೆಲ್ಲಬೇಕು ಅಂತ ಅಲೆಕ್ಸಾಂಡರ್ ಅನ್ಕೊಂಡಿದ್ದ ಪರ್ಷಿಯಾ ಹೆಂಗೆ ನನ್ನ ಎದುರಿಗೆ ಬಿತ್ತೋ ಹಂಗೆ ಭಾರತವು ಬೀಳುತ್ತೆ ಅಂತ ಆದ್ರೆ ಈ ದೇಶದ ಜನ ಅಲೆಕ್ಸಾಂಡರ್ನ ಹೆಂಗೆ ಅಟ್ಟಗಟ್ಟಿದ್ರು ಅಂದ್ರೆ ಅಲೆಕ್ಸಾಂಡರ್ ಭಾರತದ ಒಳಕ್ಕೆ ಬರೋದು ಇರಲಿ ಭಾರತದ ಗಡಿಯಲ್ಲೇ ಈ ದೇಶದ ಪ್ರತಿರೋಧವನ್ನ ತಾಳ್ಕೊಳ್ಳಿಕ್ಕಾಗದೆ ಅದೊಂದಿನ ಹೇಳ್ದ ನಾನು ನನ್ನ ದೇಶಕ್ಕೆ ವಾಪಸ್ ಹೋಗ್ತೀನಿ ಎಲ್ಲ ಕೇಳಿದ್ರು ಭಾರತ ಗೆಲ್ಲಬೇಕು ಅಂತ ಬಂದಿಲ್ಲಪ್ಪ ಯಾಕೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ವಾಪಸ್ ಹೋಗ್ತಿದ್ಯಾ ಅಂದ್ರೆ ಅಲೆಕ್ಸಾಂಡರ್ ಹೇಳ್ದ ಏನಿಲ್ಲ ನನ್ನ ಸೈನಿಕರು ಊರು ಬಿಟ್ಟು ತುಂಬಾ ದಿನ ಆಗೋಗಿದೆ ಅವ್ರಿಗೆ ಅವ್ರ ಹೆಂಡತಿ ಮಕ್ಕಳು ನೆನಪಾಗ್ತಿದ್ದಾರೆ ಅದಕ್ಕೆ ವಾಪಸ್ ಹೋಗ್ತಿದ್ದೀನಿ ಅಂತ ಅಲೆಕ್ಸಾಂಡರ್ ಹೇಳ್ದ ಗೊತ್ತಿರ್ಲಿ ಮಿತ್ರರೇ ಅಲೆಕ್ಸಾಂಡರ್ ಈ ದೇಶದ ಸಿಂಧೂ ನದಿಯ ಗಡಿಯನ್ನು ಬಿಟ್ಟು ಒಂದು ಚೂರು ಒಳಕ್ಕೆ ಬಂದಿರ್ಲಿಕ್ಕೆ ಆಗಿರ್ಲಿಲ್ಲ ಅಲೆಕ್ಸಾಂಡರ್ನ ಕುರಿತಂತೆ ಮಾತನಾಡ್ತಾ ರಷ್ಯಾದ ಒಬ್ಬ ಇತಿಹಾಸಕಾರ ತುಂಬಾ ಚೆನ್ನಾಗಿ ಹೇಳ್ತಾರೆ ಅಲೆಕ್ಸಾಂಡರ್ ಭಾರತಕ್ಕೆ ಬಂದಾಗ ನೆಪೋಲಿಯನ್ ರಷ್ಯಾಕ್ ಹೋಗಿ ಎಂತ ಸೋಲನ್ ಕಂಡಿದ್ನೋ ಅಲೆಕ್ಸಾಂಡರ್ ಭಾರತದಲ್ಲಿ ಅಂತ ಸೋಲನ್ನ ಕಂಡ ಮತ್ತೆ ಅವ್ರನ್ನ ಎದುರಿಸಿದವ್ರು ಯಾರು ದೊಡ್ಡ ದೊಡ್ಡವರಲ್ಲ ಸಾಮಾನ್ಯ ರಾಜ್ಯಗಳು ಅವ್ರನ್ನ ಎದುರಿಸಿದ್ವು ಇದು ಭಾರತದ ಸಾಮರ್ಥ್ಯ ನೆನಪಾಡ್ಕೊಳ್ಳಿ ದೇಶದ ಮೇಲೆ ಆಕ್ರಮಣ ಮಾಡಿದ ಶಕರನ್ನ ನೆನಪಾಡ್ಕೊಳ್ಳಿ ದೇಶದ ಮೇಲೆ ಮಿಡತೆಗಳ ಹಿಂಡಿನಂತೆ ದಾಳಿ ಮಾಡಿದ ಹೂಡರನ್ನ ನೆನಪಾಡ್ಕೊಳ್ಳಿ ದೇಶದ ಮೇಲೆ ದಾಳಿ ಮಾಡಿದ ಅರಬ್ಬರನ್ನ ಅಫ್ಘನ್ರನ್ನ ನೆನಪಾಡ್ಕೊಳ್ಳಿ ತುರ್ಕರನ್ನ ಇವರನ್ನೆಲ್ಲ ಹೆಂಗ್ ಅಡ್ಡಗಟ್ಟಿತ್ತು ಭಾರತ ಅಂತಂದ್ರೆ ಇವರೆಲ್ಲರೂ ಭಾರತವನ್ನ ಗೆಲ್ಲಬೇಕಾದ್ರೆ ನೂರಾರು ವರ್ಷಗಳ ಕಾಲ ಪ್ರಯಾಸ ಪಡಬೇಕಾಗಿ ಬಂತು ಕೊನೆಗೂ ಒಂದು ದಿನ ನೆಮ್ಮದಿಯಿಂದ ಇರ್ಲಿಕ್ಕಾಗ್ಲಿಲ್ಲ ಅವರಂತ ಬ್ರಿಟಿಷರು ಹೇಳ್ತಾರಲ್ಲ ನಾವು ಭಾರತವನ್ನ 200 ವರ್ಷಗಳ ಕಾಲ ಆಳಿದ್ವಿ ಅಂತ ಇಡೀ ಬ್ರಿಟಿಷ್ ರೆಕಾರ್ಡ್ ಅನ್ನು ತೆಗೆದು ನೋಡಿ 200 ವರ್ಷಗಳ ಕಾಲ ಭಾರತದಲ್ಲಿದ್ದಂತ ಬ್ರಿಟಿಷರು ಒಂದೇ ಒಂದು ದಿನವಾದ್ರೂ ಈ ದೇಶದಲ್ಲಿ ನೆಮ್ಮದಿಯಿಂದ ಬದುಕಿದ್ದೀವಿ ಅಂತ ಹೇಳಲಿಕ್ಕೆ ಸಾಧ್ಯ ಆಯ್ತಾ ಅಂತ ನಮ್ಮ ಪಠ್ಯಪುಸ್ತಕಗಳು ನಮ್ಗೆ ಮೋಸ ಮಾಡಿಬಿಟ್ಟವು ನಮ್ಮ ಪಠ್ಯಪುಸ್ತಕ ಹೇಳ್ತು ಈ ದೇಶದಲ್ಲಿ ನಾವು ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನ ಕೇಳಿ ಕೇಳಿ ಪಡ್ಕೊಂಡು ಕೇಳಿ ಪಡ್ಕೊಂಡಿದ್ದಲ್ಲ ಒದ್ದು ಓಡಿಸಿದ್ದವರನ್ನ ಈಗ ಹೇಳ್ತೀವಿ 1857ರ ಸಂಗ್ರಾಮದ ತಾತ್ಯಾಟೋಪೆ ನಾನಾ ಸಾಹೇಬ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕುವರ್ ಸಿಂಗ್ ಇವರೆಲ್ಲರೂ ಯಾರು 1857ರ ಸಂಗ್ರಾಮದಲ್ಲಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟ ಅಜೀಮುಲ್ಲಾ ಖಾನ್ ಯಾರು ಬ್ರಿಟಿಷರು 1857ರ ಸಂಗ್ರಾಮದ ಹೊಡೆತವನ್ನ ಮುಂದಿನ 90 ವರ್ಷಗಳ ಸುದೀರ್ಘ ಕಾಲ ಅನುಭವಿಸಿದ್ರಲ್ಲ ನೆಮ್ಮದಿದ್ದಿದ್ರು ಅನ್ಕೊಂಡ್ರೆ 1857ರ ಸಂಗ್ರಾಮ ಗೆದ್ದಿದ್ದೀವಿ ಅಂತ ಮುಗಿಯೋ ವೇಳೆಗೆ ನೆಮ್ಮದಿಯಿಂದ ಮಲ್ಕೊಳ್ಳೋ ವೇಳೆಗೆ ಮಹಾರಾಷ್ಟ್ರದ ವಾಸುದೇವ ಬಲವಂತ ಫಡಕೆ ಎದ್ದು ಬಂದಲ್ಲ ಬ್ರಿಟಿಷರ ಎದೆ ಮೇಲೆ ಕಾಲಿಟ್ಟು ನಿಂತಿದ್ದ ಮಹಾರಾಷ್ಟ್ರದ ವಾಸುದೇವ ಬಲವಂತ ಫಡಕೆ ವಾಸುದೇವ ಬಲವಂತ ಫಡಕೆಯನ್ನ ಹಿಡಿದು ಅವರು ದೂರ ಅಟ್ಟಿದ್ದೀವಿ ಅಂತ ತಿಳ್ಕೊಳ್ಳೋ ವೇಳೆಗೆ ಸಾವರ್ಕರ್ ಸಹೋದರರು ಎದ್ದು ಬಂದ್ರು ಸಾವರ್ಕರ್ ಸಹೋದರರನ್ನ ಹಿಡಿದು ಅವರನ್ನ ಅಂಡಮಾನ್ ಜೈಲಿಗೆ ಕಳಿಸಿದೀವಿ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಪಂಜಾಬಿನಲ್ಲಿ 24ರ ತರುಣ ಭಗತ್ ಸಿಂಗ್ ದೇಶಕ್ಕೋಸ್ಕರ ಪ್ರಾಣ ಭಗತ್ ಸಿಂಗ್ ದೇಶಕ್ಕೋಸ್ಕರ ಪ್ರಾಣ ಕೊಡ್ತಿದ್ರೆ ಇತ್ತ ಮಧ್ಯಪ್ರದೇಶದ ಒಬ್ಬ ಪುಟ್ಟ ಹಳ್ಳಿ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದಂತ ಚಂದ್ರಶೇಖರ್ ಆಜಾದ್ ಬ್ರಿಟಿಷರಿಗೆ ಭಾರತ ಇಲ್ಲಿಗೆ ಮುಗಿಲಿಲ್ಲ ಈ ದೇಶದ ಹೋರಾಟ ಹೇಗಿತ್ತು ಅಂತಂದ್ರೆ ಬರೀ ಭಾರತದಲ್ಲಿದ್ದು ನಾವು ಕಾದಾಟ ಮಾಡಲ್ಲ ನಾವು ವಿದೇಶಕ್ಕೆ ಹೋಗಿಯೂ ಕೂಡ ನಿಮ್ ವಿರುದ್ಧ ಕಾದಾಟ ಮಾಡ್ತೀವಿ ಅಂತ ಹೇಳಿದ ಸುಭಾಷ್ ಚಂದ್ರ ಬೋಸ್ ಅವರನ್ನ ದೇಶ ಜನ ಬೇಕು ಎಷ್ಟು ಜನ ಬೇಕು ಇವತ್ ನಾವೆಲ್ಲರೂ ಕುರುಗೋಡ್ನಲ್ಲಿ ನೆಮ್ಮದಿಯಿಂದ ಸ್ವಾತಂತ್ರ್ಯದ ಉಸಿರನ್ನ ಆಡ್ತಾ ಇದ್ದೀವಿ ಅಂತಿದ್ರೆ ಇದು ಯಾರೋ ಒಬ್ಬರಿಬ್ರಲ್ಲ ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟ 6.5 ಲಕ್ಷ ಮಹಾತ್ಮರ ಕಾರಣದಿಂದಾಗಿ ಇವತ್ತು ಈ ಭಾರತದಲ್ಲಿ ನೆಮ್ಮದಿಯಿಂದ ಬರುತ್ತಾ ಇದ್ದೀವಿ 1947 ಸ್ವಾತಂತ್ರ್ಯ ಏನೋ ಬಂತು ಸ್ವಾತಂತ್ರ್ಯ ಬಂದ ನಂತರ ಏನು ಅಂತ ಹೋರಾಟಗಾರರು ವೀರರು ಭಾರತದಲ್ಲಿ ಇಲ್ವೇನು ಖಂಡಿತವಾಗಿಯೂ ಇದ್ದಾರೆ ಮಿತ್ರರೇ ಭಾರತವನ್ನ ತಾಯಿ ಭಾರತಿ ಏನಂತ ಕರೀತಾರೆ ಗೊತ್ತಾ ರತ್ನಗರ್ಭ ಭಾರತಿ ಅಂತ ಕರೀತಾರೆ ರತ್ನಗರ್ಭ ಅಂದ್ರೆ ಅರ್ಥ ಏನು ಗೊತ್ತೇನು ತಾಯಿ ಭಾರತೀಯ ಹೊಟ್ಟೆಯಲ್ಲಿ ಹುಟ್ಟಿದ್ ಯಾವುದು ಕಲ್ಲಿದ್ಲಲ್ವೇ ಅಲ್ಲ ತಾಯಿ ಭಾರತೀಯ ಹೊಟ್ಟೆಯಲ್ಲಿ ಹುಟ್ಟಿದ್ದೆಲ್ಲ ಸಾಕ್ಷಾತ್ ರತ್ನಗಳು ಅದು ನಾನಿರ್ಬೋದು ನಿಮ್ಮಲ್ಲಿ ಪ್ರತಿಯೊಬ್ಬ ಇರ್ಬೋದು ಪ್ರತಿಯೊಬ್ಬನು ರತ್ನಗಳೇ ಅಂತ ಕರೀತಾರೆ ಒಬ್ಬರು ಅವಕಾಶ ಬಂದಾಗ ಈ ತಾಯಿ ಭಾರತಿಗೋಸ್ಕರ ತಮ್ಮಂತ ಸಮರ್ಪಿಸಿಕೊಳ್ಳುವಂತ ವಾತಾವರಣ ಇದೆಯಲ್ಲ ಇದು ಭಾರತದಲ್ಲಿ ಅಪರೂಪಕ್ಕಿದೆ ಯಾರಿಗೂ ಗೊತ್ತಿಲ್ಲದ ಮಟ್ಟಿಗೆ ಸುಪ್ತವಾಗಿದೆ ಅವಕಾಶ ಬಂದಾಗ ಮಹಾರೂಪಿಯಾಗಿ ನಿಲ್ಲುತ್ತೆ ಆತರ ಈ ದೇಶಕ್ಕೋಸ್ಕರ ತಮ್ಮಂತ ಸಮರ್ಪಿಸಿಕೊಳ್ಳಿಕ್ಕೆ 1947ರ ನಂತರ ಸಿದ್ಧರಾದವರನ್ನ ನಾವು ಇಂಡಿಯನ್ ಆರ್ಮಿ ಇಂಡಿಯನ್ ನೇವಿ ಇಂಡಿಯನ್ ಏರ್ ಫೋರ್ಸ್ ನ ಶ್ರೇಷ್ಠ ಸೈನಿಕರು ಅಂತ ಗುರುತಿಸ್ತೀವಿ ಆ ಪುಣ್ಯಾತ್ಮರು ಈ ದೇಶಕ್ಕೋಸ್ಕರ ತಮ್ಮಂತ ಸಮರ್ಪಿಸಿಕೊಳ್ಳಿಕ್ಕೆ ನಿಲ್ತಾರಲ್ಲ ಹಿಂಗಾಗಿ ಹಿಂಗೆ ಇತ್ತೀಚೆಗೆ ನನ್ಗೆ ಯಾರೋ ಹೇಳಿದ್ರು ಅಣ್ಣ ನೀವು ಯಾವ್ದನ್ನ ಹೆಣ್ಮಗಳ ನಂಗೆ ಮೆಸೇಜ್ ಮಾಡಿದ್ಲು
ಶಾಂತವಾಗಿರಬೇಕು. ನೀವು ಯಾರ ವಿರುದ್ಧನೂ ಮಾತನಾಡಬಾರದು, ಯಾರ ಬಗ್ಗೆನು ಯಾವಾಗಲೂ ಧ್ಯಾನ ಮಾಡ್ಕೊಂಡಿರಬೇಕು. ನನ್ನಂತೆ ಧ್ಯಾನ ಮಾಡೋದು ನನಗೂ ಗೊತ್ತು. ಆದ್ರೆ ಯಾರ ಬಗ್ಗೆನೂ ಕತೆ ಹೇಳಬಾರದು, ಈ ದೇಶದ ಸೈನಿಕರ ಬಗ್ಗೆ ಮಾತನಾಡಬಾರದು ಅಂತ ನಿಮ್ ಧ್ಯಾನದ ಕ್ಲಾಸ್ ನಲ್ಲಿ ಹೇಳ್ಕೊಡ್ತಾರೆ ಅಂದ್ರೆ ನಿಮ್ ಧ್ಯಾನದ ಕ್ಲಾಸ್ ನಲ್ಲೇ ಪ್ರಾಬ್ಲಮ್ ಇದೆ ಹುಷಾರು. ಯಾಕೆಂದ್ರೆ ನೀನಿಲ್ಲಿ ನೆಮ್ಮದಿಯಿಂದ ಧ್ಯಾನ ಮಾಡ್ತಾ ಇದೀಯಾ ಅಂತಂದ್ರೆ ಎಲ್ಲೋ ಈ ದೇಶದ ಗಡಿಯಲ್ಲಿ ಲಕ್ಷಾಂತರ ಜನ ಸೈನಿಕರು ತಮ್ಮ ಪ್ರಾಣವನ್ನು ಬೇಕಿದ್ರು ಒತ್ತೆ ಇಡ್ತೀವಿ ಅಂತ ಹೇಳೋ ಕಾರಣಕ್ಕೇನೆ ನೀನ್ ನಿಮ್ ಮನೇಲಿ ಕುತ್ಕೊಂಡು ಧ್ಯಾನ ಮಾಡ್ತಾ ಇದೀಯಾ. ಹುಷಾರಾಗಿರುತ್ತಾಯಿ, ಸೈನಿಕರನ್ನ ಮರೆತು ಧ್ಯಾನ ಅಂತ ಹೇಳ್ಬೇಡ ಅಂತ. ನನ್ನ ನೆಚ್ಚಿನ ಮಿತ್ರರೇ, 1947ರ ಸ್ವಾತಂತ್ರ್ಯ ಬಂತಲ್ಲ, ಸ್ವಾತಂತ್ರ್ಯ ಬಂದ ಮೊದಲನೇ ದಿನದಲ್ಲೂ ಈ ದೇಶದ ಸೈನಿಕರಿಗೆ ಕೆಲಸ ಇತ್ತು. ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ ಈ ದೇಶ ಡಿವೈಡ್ ಆಯ್ತು. ಹೆಂಗೆ ಡಿವೈಡ್ ಆಯ್ತು ಅಂತ ಕೇಳಿದ್ರೆ ಈ ದೇಶದ ಇವತ್ತಿನ ತರುಣರು ಹೇಳ್ತೀವಿ, ಎರಡು ಡಿವಿಷನ್ ಆಯ್ತು ಭಾರತ ಅಂತ, ಭಾರತ ಅಥವಾ ಹಿಂದೂಸ್ತಾನ ಮತ್ತು ಪಾಕಿಸ್ತಾನ ಅಂತ. ಅಫ್ಕೋರ್ಸ್ ಎರಡೇ ಡಿವಿಷನ್, ಆದ್ರೆ ಪೀಸ್ ಮಾತ್ರ ಮೂರಾಗಿತ್ತು. ಬಹಳ ಜನರಿಗೆ ಗೊತ್ತಿಲ್ಲ ಈ ಸಂಗತಿ, ನನ್ನ ಜೊತೆ ಹಂಚಿಕೊಳ್ತೀನಿ ಇವತ್ತು. ಹಿಂದೂಸ್ತಾನ, ಟೋಟಲ್ ಹಿಂದೂಸ್ತಾನ ಮೂರು ಪೀಸ್ ಆಗಿತ್ತು. ಒಂದು ಇವತ್ತಿನ ಭಾರತ ಅಥವಾ ಹಿಂದೂಸ್ತಾನ, ಪಾಕಿಸ್ತಾನ ಎರಡು ಪೀಸ್ ಇತ್ತು. ಒಂದು ಪೂರ್ವದಲ್ಲಿ ಪಾಕಿಸ್ತಾನ ಅಂತಿತ್ತು, ಇನ್ನೊಂದು ಪಶ್ಚಿಮದಲ್ಲಿ ಪಾಕಿಸ್ತಾನ ಇತ್ತು. ಇಬ್ಬರಿಗೂ ಕನೆಕ್ಷನ್ನೇ ಇಲ್ಲದೆ ಹೋದ್ರು ಅದನ್ನು ಪಾಕಿಸ್ತಾನ ಅಂತ ಕರೆದು ಬ್ರಿಟಿಷರು ಎರಡು ಪೀಸ್ ಪಾಕಿಸ್ತಾನವನ್ನು ಕೊಟ್ಟು ಭಾರತಕ್ಕೆ ಸದಾ ಕಿರಿಕಿರಿ ಆಗೋ ತರ ನೋಡ್ಕೊಂಡಿದ್ರು. ಹೆಂಗಿದೆ ಅಂತಂದ್ರೆ, ಯಾರದೋ ಮಧ್ಯದಲ್ಲಿ ಒಂದು 100 ಎಕರೆ ಜಮೀನು ಇರುತ್ತೆ, ಈ ಕಡೆ ಒಂದು ಒಂದು 10-12 ಗುಂಟೆ, ಈ ಕಡೆ ಒಂದು 10-12 ಗುಂಟೆ ಜಮೀನು ಇಟ್ಕೊಂಡಿರುವಂತ ಒಬ್ಬ ವ್ಯಕ್ತಿ, ಎರಡು ನಡುವೆ ಜಾಗ ಇಲ್ಲ ಅಂದಾಗ ಏನ್ ಮಾಡ್ತಾನ ಗೊತ್ತಾ, ತನ್ನ ಮನೆಯಲ್ಲಿರುವಂತ ಸಿಕ್ಕಾಪಟ್ಟೆ ಮಕ್ಕಳನ್ನ ಇವನ್ ಜಮೀನಿಗೆ ತಳ್ಳೋದು, ಕಿರಿಕಿರಿ ಮಾಡೋದು, ರೋಡ್ ಬೇಕು ಅಂತ ಕೇಳೋದು. ಹೆಂಗ್ ಕಿರಿಕಿರಿ ಮಾಡ್ತಿರ್ತಾನೋ ಪಾಕಿಸ್ತಾನ ಅದೇ ರೀತಿ ನಮ್ ಕಿರಿಕಿರಿ ಮಾಡ್ತಾ ಇತ್ತು. 1947ರಲ್ಲಿ ಈ ದೇಶದ ಮೇಲೆ ಆಕ್ರಮಣ, ಈ ದೇಶದ ಮೇಲೆ ಪಾಕಿಸ್ತಾನ ಆಕ್ರಮಣ ಮಾಡಿ ಕಾಶ್ಮೀರವನ್ನ ಕಿತ್ಕೊಳ್ಬೇಕು ಅಂತ ನಿಂತ್ಕೊಳ್ತಲ್ಲ, ಆಗ ಕಾಶ್ಮೀರದ ರಾಜ ಹರಿಸಿಂಗ ಪಾಕಿಸ್ತಾನಕ್ಕೆ ಸೇರ್ಬೇಕು, ಭಾರತಕ್ಕೆ ಹೋಗ್ಬೇಕು, ಪ್ರತ್ಯೇಕವಾಗಿರ್ಬೇಕು ಅಂತ ಇನ್ನೂ ಡಿಸೈಡ್ ಮಾಡಿರಲಿಲ್ಲ. ಯಾವಾಗ ಪಾಕಿಸ್ತಾನ ಆಕ್ರಮಣ ಮಾಡ್ತೋ ಈ ದೇಶಕ್ಕೊಂದು ಪತ್ರ ಬರೆದು ಕೇಳ್ಕೊಂಡ, ನಾನು ಭಾರತಕ್ಕೆ ಸೇರ್ಕೊಳ್ಬೇಕು ಅಂತಿದ್ದೀನಿ, ದಯವಿಟ್ಟು ಪಾಕಿಸ್ತಾನಿ ಸೈನಿಕರಿಂದ ರಕ್ಷಿಸ್ತೀರಾ ಅಂತ ಕೇಳ್ಕೊಂಡ. ನೆಹರುದಾಗ್ಲೂ ಸರಿ ಆಲೋಚನೆ ಮಾಡಿರಲಿಲ್ಲ, ಆದ್ರೆ ಈ ದೇಶದ ಪ್ರತಿಭಾವಂತ ನಾಯಕ, ಬಹುಶಃ ಮೊದಲನೇ ಪ್ರಧಾನಿಯಾಗುವ ಎಲ್ಲ ಅರ್ಹತೆ ಇದ್ದಂತ ಸರ್ದಾರ್ ಪಟೇಲ್ರು ಹೇಳಿದ್ರು, ಈ ಸಂದರ್ಭದಲ್ಲಿ ನಾವಿದ್ದೀವಿ, ತಲೆ ಕೆಡಿಸ್ಕೊಳ್ಬೇಡಿ, ನಮ್ಮ ಸೈನಿಕರನ್ನ ಕಳಿಸ್ಕೊಡ್ತೀವಿ ಅಂತ ಸೈನಿಕರನ್ನ ಕೇಳ್ಕೊಂಡ್ರು. ಸೈನಿಕರು ಹೇಳಿದ್ರು, ಕಾಶ್ಮೀರವನ್ನ ಭಾರತದಲ್ಲಿ ಉಳಿಸುವಂತ ಜವಾಬ್ದಾರಿ ನಮ್ದು, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ, ಪಾಕಿಸ್ತಾನದ ಸೈನಿಕರಿಗೆ ಸರಿಯಾಗಿ ಪಾಠ ಕಲಿಸ್ತೀವಿ ಅಂತ ಈ ದೇಶದ ಸೈನಿಕರು ವಿಮಾನಗಳಲ್ಲಿ ಹೋಗಿ, ಆ ವಿಮಾನಗಳನ್ನ ಡಕೋಟಾ ವಿಮಾನಗಳು ಅಂತಾನೆ ಕರೀತಾರೆ. ಡಕೋಟಾ ಅಂತಂದ್ರೆ ಕೆಟ್ಟದ್ದು ಅಂತಲ್ಲ, ಅತ್ಯಂತ ಹಳೆಯ ವಿಮಾನಗಳಲ್ಲಿ ಏನು ಹೋಗಿದ್ರು ಅದಕ್ಕೆ ಡಕೋಟಾ ಎಕ್ಸ್ಪ್ರೆಸ್ ಅಂತ ನಾವು ಕರ್ಕೊಳ್ಳೋದು. ಆ ಡಕೋಟಾ ವಿಮಾನಗಳಲ್ಲಿ ಹೋಗಿ ಅವರು ಕಾಶ್ಮೀರದಲ್ಲಿ ಇಳಿದು ಪಾಕಿಸ್ತಾನದ ವಿರುದ್ಧ ಹೇಗೆ ಕದನದಲ್ಲಿ ಕಾದಾಡಿದ್ರು ಅಂತಂದ್ರೆ, ಪಾಕಿಸ್ತಾನ ಹೇಳ್ತು ಇನ್ನು ಮುಂದೆ ಭಾರತದ ಮೇಲೆ ನಾವು ತಲೆ ಹಾಕು ಮಲ್ಕೊಳ್ಳಲ್ಲ, ನಮಗೆ ಭಾರತದ ಸಹವಾಸ ಸಾಕು ಅಂತ ಭಾರತವನ್ನು ಬಿಟ್ಟು ಪ್ರತ್ಯೇಕವಾಗಿ ಉಳ್ಕೊಳ್ಳೋ ಚಿಂತನೆ ಮಾಡಿದ್ರು. ಆದ್ರೆ ಪಾಕಿಸ್ತಾನ ಇದೆಯಲ್ಲ, ಅದು ಯಾವತ್ತಿದ್ರೂ ಬಾಲ ನೆಟ್ಟಗಾಗದೇ ಇರೋ ನಾಯಿನೇ ಅದು. ಅದು ಯಾವತ್ತಿದ್ರೂ ಒಂದಾಗಲ್ಲ, ಅದು ಇವತ್ತಿಂದಲ್ಲ. ಪಾಕಿಸ್ತಾನದ ಇತಿಹಾಸವನ್ನು ನಾನು ನಿಮ್ಗೆ ಹೇಳೋದಾದ್ರೆ, 1947ರಲ್ಲಿ ತಲೆ ಹಾಕಲ್ಲ ಅಂತ ಮಲಗಿದ ಪಾಕಿಸ್ತಾನ ಭಯೋತ್ಪಾದನೆ ಮಾಡ್ತು. 1999 ಬಹಳ ದೂರ ಬೇಡ, 1999ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಒಂದು ರೈಲು ಮತ್ತು ಒಂದು ಟ್ರೈನ್ ತಗೊಂಡು, ಒಂದು ಟ್ರೈನ್ ಮತ್ತು ಒಂದು ಬಸ್ ತಗೊಂಡು ಪಾಕಿಸ್ತಾನಕ್ಕೆ ಹೋದ್ರೆ, ಪಾಕಿಸ್ತಾನದವರು ಗಟ್ಟಿಯಾಗಿ ತಬ್ಕೊಂಡ್ರು, ನವಾಜ್ ಶರೀಫ್ರೆ ಆಗ ಇದ್ದಿದ್ದು ಗಟ್ಟಿಯಾಗಿ ತಬ್ಕೊಂಡ್ರು. ಈ ಕಡೆ ಅವರು ತಬ್ಕೊಳ್ತಾ ಇರ್ಬೇಕಾದ್ರೆ ಆ ಕಡೆಯಿಂದ ಮುಷರಫ್ ಕರ್ಗಿಲ್ನ ಬೆಟ್ಟಗಳನ್ನ ಏರಿ ಭಾರತದ ಬೆನ್ನಿಗೆ ಚೂರಿ ಇರುವಂತ ಕೆಲಸ ಮಾಡ್ತಿದ್ದ. ಎಲ್ಲ ಬಿಡ್ರಿ, ಈ ದೇಶದ ಇವತ್ತಿನ ಪ್ರಧಾನಮಂತ್ರಿ ಅಫ್ಘಾನಿಸ್ತಾನದ ಕಾಬೂಲ್ನಿಂದ ವಾಪಸ್ ಬರ್ತಿರ್ಬೇಕಾದ್ರೆ ಅಚಾನಕ್ ಆಗಿ ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನದ ಪ್ರಧಾನಮಂತ್ರಿಯನ್ನು ತಬ್ಬಿಕೊಂಡು, ನಾವು ನೀವು ಚೆನ್ನಾಗಿರೋಣಪ್ಪ, ಯಾವುದೋ ಯುರೋಪಿನ ದೇಶದವರು ಒಬ್ಬರ ನಡುವೆ ಮತ್ತೊಬ್ರು ಖುಷಿಯಾಗಿರ್ಬೇಕಾದ್ರೆ ಏಷ್ಯಾ ಖಂಡದ ದೇಶವಾಗಿರುವಂತ ನಾವು ನೀವು ಅಣ್ಣ ತಮ್ಮಂದ್ರೆ ಯಾಕೆ ಖುಷಿಯಾಗಿರಬಾರ್ದು ಅಂತ ಗಟ್ಟಿಯಾಗಿ ತಬ್ಕೊಂಡು ಬಂದ್ರು. ವಿಶಾಲವಾದ ಹೃದಯ ಭಾರತೀಯರಿಗೆ ಯಾವಾಗಲೂ ಇತ್ತು, ಆದ್ರೆ ಪಾಕಿಸ್ತಾನಿಯರಿಗೆ ಹೃದಯ ಇದ್ದವರಲ್ಲ. ಆ ಕಡೆ ಅವ್ರು ತಬ್ಬಿಕೊಂಡು ಬಂದ 3-4 ದಿನಗಳೊಳಗೆ ಪಠಾನ್ ಕೋಟ್ ನಲ್ಲಿ ಉಗ್ರರನ್ನ ನುಸುಳುವಂತೆ ಮಾಡಿ ಪಾಕಿಸ್ತಾನ ತಾನು ಯಾವತ್ತಿದ್ರೂ ಬಾಲ ನೆಟ್ಟಗಾಗದಿರುವಂತ ನಾಯಿ ಅಂತ ತನ್ನ ತಾನು ಪ್ರೂವ್ ಮಾಡ್ತು.